ರೋಷಾದಿರಾಜ ಛಲದಂಕ ಮಲ್ಲ ಹಸ್ತಿನಾಪುರಾಧೀಶ ಗಾಂಧಾರ್ಯ ಕುವರ ಧೃತರಾಷ್ಟ್ರನ ಪುತ್ರ ದುರ್ಯೋಧನ ಸಾರ್ವಭೌಮನಿಗೆ ಜೈ ಪರ ಜೈ ಪರ ಜೈ ಪರ ಜೈ ಪರ ಜೈ ಪರ. ಅಗ್ರಜ ಸರ್ಪಲಾಂಛನದ ಸಪ್ತ ಹೆಡಗಳಲ್ಲಿ ಸೆಣಸಾಡಿ ದಿಗ್ವಿಜಯವನ್ನೇ ಧಿಕ್ಕರಿಸಿ ಓರ್ಗರವ ಬಿರುಗಾಳಿಗೆ ಬೆಚ್ಚದೆ ಧರೆಯನ್ನೇ ನಡುಗಿಸಿ ಪ್ರಚಂಡ ಗಂಡು ಗಲಿಯಾಗಿ ಪ್ರಜ್ವಲಿಸುತ್ತಿರುವ ಕನಿಕ ರತ್ನ ಸೋಪಾರಗಳಿಂದೊಡಗೂಡಿ ಕಂಗೊಳಿಸುತ್ತಿರುವ ಪ್ರತಾಪ ಸಿಂಹ ಜೇಂಕಾರ ಮಾತ್ರದಿಂದಲೇ ಚತುರ್ದಶ ಭುವನವನ್ನೇ ಮೆಟ್ಟಿ ನಿಂತ ಮಹಾವೀರ ಆಸ್ತಿನಾದೀಶ್ವರ ಕುರುಚಕ್ರೇಶ್ವರ ಏ ಪ್ರಚಂಡ ಕೌರವೇಶ್ವರ ಕುರುವಂಶ ಉದ್ಧಾರಕ ನಿಟ್ಟುಸಿರು ಬಿಟ್ಟು ದಿಟ್ಟಿಸಿ ನೋಡುತ್ತಿರುವ ಭಾರ್ಗವ ವಿಜಯಿ ಕುರಪಿತಾಮಹ ಭೀಷ್ಮರಿಗೆ ನಮೋ ನಮಃ. ಕುರು ಪಾಂಡವರಿಗೆ ಶಸ್ತ್ರಾಸ್ತ್ರ ವಿದ್ಯೆಯನ್ನು ಕಲಿಸಿ ಕುರುವಂಶವನ್ನೇ ಉನ್ನತಕ್ಕೇರಿಸಿದ ಗುರುದೇವೋತ್ತಮ ನಮೋ ನಮಃ. ಗೋಮಾತೆಯ ಕ್ಷೀರ ಗೋಪಾಲಕನಿಗೆ ಹತಿಸಾರ ಯದುಪತಿಯ ಭಕ್ತ ಶಿರೋಮಣಿ ಕುಶಲವೇ. ಬಂಡ ಭೀಮನ ರುಂಡವನ್ನು ಚಂಡಾಡಿ ಗುಂಡಿಗೆ ಎಬ್ಬಿಸಿ ರಕ್ತವನ್ನೀರಲು ಸದಾ ಸಿದ್ಧನಿರುವ ಎನ್ನನುಜ ದುಶ್ಯಾಸನ ಎದುರು ಬಿದ್ದ ಎದುರಾಳಿಗಳ ಕುತ್ತಿಗೆಯ ಕೆತ್ತೊಗೆದು ಸೊಕ್ಕಡಗಿಸಿದ ಸಿಂಧೂ ರಾಜ ಅಂಗಾದೀಶದ ಹರಸು ಈ ಕೌರವೇಶ್ವರನ ಮುಕುಟದ ಕಣ್ಮಣಿ ನನ್ನ ಪ್ರಾಣ ಮಿತ್ರ ಕರ್ಣ ಮಿತ್ರ ರಾಜೇಂದ್ರ. ಅದು ಅಲ್ಲದೆ ನನ್ನ ಸಂಕಲ್ಪ ಸಾಧನೆಗಾಗಿ ಸ್ವಲ್ಪವೂ ಅಜಾಗರೂಕನಾಗದೆ ಅನುಪಮ ರಾಜಭಕ್ತಿ ಅಪ್ರತಿಮ ಶಕ್ತಿ ತೋರಿ ಉಪಯುಕ್ತ ಕಾಲದಲ್ಲಿ ಸೂಕ್ತ ಸಲಹೆಗಳನ್ನು ಕೊಡುವ ಮಾರ್ಗದರ್ಶಕ ನನ್ನ ಸೋದರ ಮಾವ ಶಕುನಿ. ನಿಮ್ಮಂತಹ ವೀರರತ್ನಗಳನ್ನು ಪಡೆದ ನಾನೇ ಧನ್ಯ, ನಾನೇ ಧನ್ಯ. ಉರುಗಲಾಂಚನನ ಮೆರುಗು ಸ್ವರ್ಗಾಸನಕ್ಕೆ ಸರಿಹೋಲುವಂತಿರೇ. ಭಾವ ಉರುಗಲಾಂಚನನ ಮೆರುಗು ಸ್ವರ್ಗಾಸನಕ್ಕೆ ಸರಿಹೋಲುವಂತಿರೇ. ಸ್ವರ ಸಂಪನ್ನ ದೀಪ್ತಿಮಣಿ ಮುಕುಟ ವರ್ಧನಗೆ ಪುರೋಧರ ನಿಪುಣ ನಿರ್ಜರೇಂದ್ರನಿಗೆ ದಾನಗೈದ ಕರ್ಣ. ಸಹೋದರ ದುಶ್ಯಾಸನಾದಿಗಳಿರಲು ಎಡೆಯಿಹರೆಯನಗೆ ಸುರಸಿಂಧೂ ತನಯ
ಸಭಾಸದರೇ, ರಾಜೇಂದ್ರ ಸಹೋದರ ಅಗ್ರಜ ಸಾಟಿಗಿರುವರೆಗೆ ನನಗೆ ಸರಿ ಸಾಟಿಗಿರುವರಪೆ ಸಹೋದರ ಅಣ್ಣ ಸಾಟಿಗಿರುವರೆಗೆ ನನಗೆ ಸರಿ ಸಾಟಿಗಿರುವರಪೆ ಗುರುಕುಲ ಸಿಂಹಾಸನದಿ ಛಲವ ಬಿಡದೆ ಶೌರ್ಯದಿಯೇ ಕೈಕವರೆಗೆನಿಸಿ ಬಾಳುವೆನು. ಗುರುಕುಲ ಸಿಂಹಾಸನದಿ ಛಲವ ಬಿಡದೆ ಶೌರ್ಯದಿಯೇ ಕೈಕವರೆಗೆನಿಸಿ ಬಾಳುವೆನು. ಸಾಟಿಗಿರುವರೆಗೆ ನನಗೆ ಸರಿ ಸಾಟಿಗಿರುವರಪೆ ಭೀಷ್ಮ ಗುರುದ್ರೋಣಾದಿಗಳಿರಲು ಶೌರ್ಯಧಿ ರಣದಲ್ಲಿ ರಿಪುಗಳ ವಧಿಸದೆ ಬಿಡುವೆನ. ಭೀಷ್ಮ ಗುರುದ್ರೋಣಾದಿಗಳಿರಲು ಶೌರ್ಯಧಿ ರಣದಲ್ಲಿ ರಿಪುಗಳ ವಧಿಸದೆ ಬಿಡುವೆನಯೇ. ಮಾವಶಕುನಿ ಸಲಹೆ ನೀಡದಿರುವನೆ, ಮಿತ್ರ ಕರ್ಣ ಶತ್ರುಗಳನ್ನು ಬಿಡುವನೆ. ಮಾವಶಕುನಿ ಸಲಹೆ ನೀಡದಿರುವನೆ, ಮಿತ್ರ ಕರ್ಣ ಶತ್ರುಗಳನ್ನು ಬಿಡುವನೆ. ಅನುಜ ದುಶ್ಯಾಸನ ಅವರನ್ನು ವಧಿಸದಿರುವನೆ. ಸಹೋದರ ಅಣ್ಣ ಅನುಜ ದುಶ್ಯಾಸನ ಅವರನ್ನು ವಧಿಸದಿರುವನೆ. ಹೀಗಿರುವಲ್ಲಿ ಸಹೋದರ ಅಗ್ರಜ ಸಾಟಿಗಿರುವರೆಗೆ ನನಗ ಸರಿ ಸಾಟಿಗಿರುವರಪೆ ಸಾಟಿಗಿರುವರೆಗೆ ನನಗ ಸರಿ ಸಾಟಿಗಿರುವರಪೆ. ಗುರುಕುಲ ಸಿಂಹಾಸನದಿ ಛಲವ ಬಿಡದೆ ಶೌರ್ಯದಿಯೇ ಕೈಕದೊರೆಗೆನಿಸಿ ಬಾಳುವೆನು. ಗುರುಕುಲ ಸಿಂಹಾಸನದಿ ಛಲವ ಬಿಡದೆ ಶೌರ್ಯದಿಯೇ ಕೈಕದೊರೆಗೆನಿಸಿ ಬಾಳುವೆನು. ಸಾಟಿಗಿರುವರೆಗೆ ನನಗ ಸರಿ ಸಾಟಿಗಿರುವರಪೆ. ಪಿತಾಮಹ, ಒಂದು ವಿಚಿತ್ರವಾದ ವೃತ್ತಾಂತವನ್ನು ಕೇಳಿದಿರಾ? ರಾಜ್ಯ ಕೋಶಾದಿಗಳನ್ನು ಕಳೆದುಕೊಂಡು ಭಿಕ್ಷಾಟನೆ ಮಾಡುತ್ತಿರುವ ಆ ಹೇಡಿ ಪಾಂಡವರು ನಾಚಿಕೆ ಇಲ್ಲದೆ ಅರ್ಧ ರಾಜ್ಯವನ್ನು ಕೇಳಲು ಆ ಕೃಷ್ಣನನ್ನು ದೂತನನ್ನಾಗಿ ಆಸ್ಥಾನಕ್ಕೆ ಕಳಿಸುವರಂತೆ. ಅರಣ್ಯದಲ್ಲಿ ಅನಾಗರಿಕರಂತೆ ವಾಸ ಮಾಡಿಕೊಂಡಿದ್ದವರ ಧೈರ್ಯವು ಎಷ್ಟರ ಮಟ್ಟಿಗೆ ಹೆಚ್ಚಿರುವುದು ನೋಡಿದಿರಾ? ಸುಯೋಧನ, ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡದೆ ಹೋದರೆ ಹೋರಾಟವು ನಡೆಯುವುದಿಲ್ಲವೇ? ಏನು ಯುದ್ಧವೇ ತಾತ? ಯುದ್ಧಕ್ಕೆ ನಾನು ಸದಾ ಸಿದ್ಧ. ಈ ಅರಮನೆಯ ವಾಸಿಗಳಾದ ನಮ್ಮ ಮುಂದೆ ಆ ಅರಣ್ಯವಾಸಿಗಳ ಹಾರಾಟವು ಏನೂ ನಡೆಯದು. ಅಲ್ಲದೆ ನನ್ನ ಬಳಿ 11 ಅಕ್ಷಾಯಿಣಿ ಸೈನ್ಯವಿರುವುದು. ಇದರ ಹಿಡಿತಕ್ಕೆ ಸಿಕ್ಕರೆ ಮದಿಸಿದ ಆನೆಯ ಕಾಲಿಗೆ ಸಿಕ್ಕ ಬಾಳೆಹಣ್ಣಿನಂತೆ ನಚ್ಚು ಗುಚ್ಚಾಗಿ ಹೋಗುವರು. ಸಹೋದರ ದುಶ್ಯಾಸನ, ಅಣ್ಣ ಪಾಂಡವರ ರಣಯಜ್ಞವನ್ನು ಪ್ರಾರಂಭಿಸಲು ಸರಿಯಾದ ಕರ್ಮೋಪದೇಶಕನಾರು? ಅಣ್ಣ, ನಮ್ಮ ಅಂಗರಾಜನಾದ ಕರ್ಣನಿಲ್ಲವೇ? ಭೀಷ್ಮ ದ್ರೋಣಾದಿಗಳ ಕಣ್ಣ ಮುಂದೆ ಬೆಳೆದ ನಮಗೇಕೆ ಆ ಚಿಂತೆ? ಸೇವಕ, ಸಮಾಚಾರವೇನು? ಪುರುಷೋತ್ತಮ, ಯಾವ ಪುರುಷೋತ್ತಮ? ಅವನಾರಿಗೆ ಪುರುಷೋತ್ತಮ. ನೆಟ್ಟಗೆ ನನ್ನರ ಮನೆಗೆ ಬಾರದೆ ಅವನುಟ್ಟು ಗುಣಕ್ಕನುಸಾರವಾಗಿ ಈ ದಾಸಿ ಪುತ್ರ ವಿದುರನ ಮನೆಗೆ ಹೋದನಂತೆ. ಹೋಗಲಿ, ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳಿರಲಿಲ್ಲವೇ? ಅವರ ಮನೆಗಾದರೂ ಹೋಗಬಹುದಾಗಿತ್ತು. ಚಚೆ, ಎಷ್ಟೇ ಆಗಲಿ ನಲ್ಲೆಯರನಲ್ಲ, ಮಾತಿನ ಮಲ್ಲ, ತಿಳುವಳಿಕೆಯೂ ಇಲ್ಲ. ಭಲೆ ದುರ್ಯೋಧನ, ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೇಳಲು ಶ್ರೀಕೃಷ್ಣ ಪರಮಾತ್ಮನು ದೂತನಾಗಿ ಬರುತ್ತಿರುವನಲ್ಲದೆ ನಿನ್ನಲ್ಲಿ ಯಾಚನೆಗಲ್ಲ. ವಿದುರ, ಪಾಂಡವರಿಗೆ ನ್ಯಾಯವಾಗಿ ಅರ್ಧ ರಾಜ್ಯ?
ಪಾಂಡವರಿಗೆ ನ್ಯಾಯವಾಗಿ ಅರ್ಧ ರಾಜ್ಯ ಬರಬೇಕೆಂಬುದನ್ನು ಚಕ್ರವರ್ತಿಯಾದ ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕೆ? ಸಾಕು, ಬಾಯಿ ಮುಚ್ಚು. ದುರ್ಯೋಧನ, ನಿನಗೆ ನ್ಯಾಯವೂ ಅಧೀನವೋ ಅಥವಾ ನ್ಯಾಯಕ್ಕೆ ಸರ್ವರು ಅಧೀನರು? ರೋಗಿಗೆ ಅಪರ್ಥವು ರುಚಿಸುವಂತೆ ಪಥ್ಯವೆಂದಿಗೂ ರುಚಿಸುವುದಿಲ್ಲ. ನಿನ್ನ ಬುದ್ಧಿ ವಿಕಲ್ಪವಾಗಿರುವುದರಿಂದ ಈ ರೀತಿ ಮಾತನಾಡುತ್ತಿರುವೆ. ವಿದುರ, ಒದರದಿರಲೋ ವಿದುರ ಸದರದಿಂ, ತೊಡಗಿ ಒದರದಿರಲೋ ವಿದುರ ಸದರದಿಂ. ವಿದುರ, ಒದರದಿರಲೋ ವಿದುರ ಸದರದಿಂ, ತೊಡಗಿ ಒದರದಿರಲೋ ವಿದುರ ಸದರದಿಂ. ನೆಲದ ಸಭೆಯಲ್ಲಿ ನಿಂತು ಚರಿದು ಈ ಕೌರವನ ವಿದುರ, ನೆಲದ ಸಭೆಯಲ್ಲಿ ನಿಂತು ಚರಿದು ಈ ಕೌರವನ ನುಡಿವೆಯೋದರ ಹಿರಿದು ಕೊಲ್ವೆನಿ ಖಡ್ಗದಲ್ಲಿ. ವಿದುರ, ನುಡಿವೆಯೋದರ ಹಿರಿದು ಕೊಲ್ವೆನಿ ಖಡ್ಗದಲ್ಲಿ. ಒದರದಿರಲೋ ವಿದುರ ಸದರದೆ, ತೊಡಿಗೆ ಒದರದಿರಲೋ ವಿದುರ ಸದರದೆ. ತಪ್ಪಲಿಯ ಮಗ ನೀನು ಪರದೇಶಿ, ಎಪ್ಪಲಿಯ ಗರ್ಭವನ್ನು ಭೇದಿಸುವ ತೆರದೆ. ವಿದುರ, ತಪ್ಪಲಿಯ ಮಗ ನೀನು ಪರದೇಶಿ, ಎಪ್ಪಲಿಯ ಗರ್ಭವನ್ನು ಭೇದಿಸುವ ತೆರದೆ. ಕಡುವೈರಿ ಪಾಂಡವರ ಪರವಹಿಸಿ ಛಲದಂಕ ಮಲ್ಲ ಕುರುಧರೆಯ ಧಿಕ್ಕರಿಸಿ. ಕಡುವೈರಿ ಪಾಂಡವರ ಪರವಹಿಸಿ ಛಲದಂಕ ಮಲ್ಲ ಕುರುಧರೆಯ ಧಿಕ್ಕರಿಸಿ, ವರೆಯ ಧಿಕ್ಕರಿಸಿ. ಒದರದಿರಲೋ ವಿದುರ ಸದರದೆ, ಹುಡುಕಿ ಒದರದಿರಲೋ ವಿದುರ ಸದರದೆ. ವಿದುರ, ಒದರದಿರಲೋ ವಿದುರ ಸದರದೆ, ಹುಡುಕಿ ಒದರದಿರಲೋ ವಿದುರ ಸದರದೆ. ವಿದುರ, ಹಿರಿಯನು ಪೂಜ್ಯನು ಎಂದು ಸುಮ್ಮನಿದ್ದ ಮಾತ್ರಕ್ಕೆ ಇಷ್ಟೊಂದು ಮಿತಿಮೀರಿ ಮಾತನಾಡುತ್ತಿರುವೆಯ? ಸಹೋದರ ದುಶ್ಯಾಸನ, ಅಣ್ಣ, ಏ ವಿದುರನನ್ನು ಕೂಡಲೇ ಸಭೆಯಿಂದಾಚೆಗೆ ಹೊರಡಿಸು. ಎಲ್ಲವಾ ವಿದುರ, ಏನು ನುಡಿದೆಯ ಗಾನ ರೈತನು ನೀ, ಪಾನಮರ್ತನಂತೇನು ನುಡಿದೆಯ ಗಾನ ರೈತನು ನೀ. ಫಲೆ ಫಲ ಸಹೋದರ ರಾಜ, ಏನು ನುಡಿದೆಯ ಗಾನ ರೈತನು ನೀ, ಪಾನಮರ್ತನಂತೇನು ನುಡಿದೆಯ ಗಾನ ರೈತನು ನೀ. ಕರದರ ಸಭಗಾಗಮಿಸಿದೆಯಾದರೆ ಗುರು ಸಾಮ್ರಾಟನ ಜರದಂತಾದೆಯ. ಕರದರ ಸಭೆಗಾಗಮಿಸಿದೆಯಾದರೆ ಗುರು ಸಾಮ್ರಾಟನ ಜರದಂತ. ಯಾರ ಒತ್ತಾಸದಿಂದಲೂ ಈ ಪರಿ ಗೌರವೇಶ್ವರನ ಜರಿತು, ಯಾರ ಒತ್ತಾಸದಿಂದಲೂ ಈ ಪರಿ ಗೌರವೇಶ್ವರನ ಜರಿತು. ಮೀರಿದ ಶಬ್ದಗಳಾಡಿದರೆ ಅಪ್ಪಳಿಸುವೆ ಈ ಕದಾ ದಂಡದಿ. ಅಂಗದ ಮೀರಿದ ಶಬ್ದಗಳಾಡಿದರೆ ಅಪ್ಪಳಿಸುವೆ ಈ ಕದಾ ದಂಡದಿ. ಏನು ನುಡಿದೆಯ ಗಾನ ರೈತನು ನೀ, ಪಾನಮರ್ತನಂತೇನು ನುಡಿದೆಯ ಗಾನ ರೈತನು ನೀ. ಫಲೆ ಫಲ ಸಹೋದರ. ಎಲ್ಲವೋ ವಿದುರ, ನಮ್ಮ ಅಣ್ಣನನ್ನು ಬಾಯಿಗೆ ಬಂದಂತೆ ಮಾತನಾಡಿದರೆ ಈ ಗದಾದಂಡದಿಂದ ನಿನ್ನನ್ನು ಅಪ್ಪಳಿಸಿಬಿಟ್ಟನು. ಚಾಕೆ, ಈ ಸಭೆಯನ್ನು ಬಿಟ್ಟು ತೊಲಗು ಪಾಪಿ. ಎಲ್ಲವೋ ಪಾಪಿ, ನನ್ನನ್ನು ಸಭೆಯಿಂದಾಚೆಗೆ ತಳ್ಳುವಷ್ಟು ಸಾಮರ್ಥ್ಯ ಉಂಟಾಗಿತ್ತೆ. ಪಾಪಿ ಕೇಳು, ದ್ರೌಪದಿಯ ವಸ್ತ್ರಾಭರಣ ಕಾಲದಲ್ಲಿ ಭೀಮಸೇನನ್ನು ನಿನ್ನನ್ನು ಪ್ರಹಾರಿಸಿಕೊಳ್ಳುವುದಾಗಿ ಪ್ರತಿಜ್ಞೆ ಮಾಡಿದ್ದನು. ಆ ಸಮಯದಲ್ಲಿ ನಿನ್ನನ್ನು ರಕ್ಷಿಸಬೇಕೆಂದು ಇಟ್ಟಿದ್ದ ಈ ಬಿಲ್ಲನ್ನು ಈಗಲೇ ಮುರಿದು ಬಿಸಾಡುವೆನು. ಪ್ರಮೋದವಾಯಿತು, ಪ್ರಮೋದವಾಯಿತು. ವಿದುರನನ್ನು ಹಾಸ್ಯಕ್ಕಿಡು ಮಾಡಿ ಸರ್ವೋತ್ತಮವಾದ ಬಿಲ್ಲಿನ ಸಹಾಯವನ್ನೇ ಕಳೆದುಕೊಂಡೆಯಲ್ಲ ಮಹಾರಾಜ. ಈತನು ನಿನಗೆ ಬೆಂಗಾವಲಾಗಿ ನಿಂತಿದ್ದರೆ ನಿನ್ನನ್ನು ಜಯಿಸತಕ್ಕವರು ಯಾರಿದ್ದರು? ಕರ್ಣ, ಈ ವಿದುರನ ಗೊಡ್ಡು ಬೆದರಿಕೆಗೆ ನೀನು ಬೆದರಿದೆಯಾ? ಈ ವಿದುರನು ಬಿಲ್ಲನ್ನಿಡಿದು ಎಂದು ತಾನೇ ಯುದ್ಧವನ್ನು ಮಾಡಿದ್ದನು. ಹಿಡುವುದರ ಚಿಂತೆಯನ್ನು ಸಹೋದರ ದುಶ್ಯಾಸನ. ಅಣ್ಣ, ಈಗ ದೂತನಾಗಿ ಬರುತ್ತಿರುವ
ಆ ಕೃಷ್ಣನಿಗೆ ಈ ಸಭೆಯಲ್ಲಿ ಯಾರಾದರೂ ಎದ್ದು ನಿಂತು ಗೌರವವನ್ನೇ ಕೊಟ್ಟಿದ್ದೇ ಆದರೆ ಅವರನ್ನು ಕೂಡಲೇ ಸಭೆಯಿಂದ ಆಚೆಗೆ ಹಾಕಬೇಕಾದೀತು. ಎಚ್ಚರ ಸಹೋದರ ದುಶ್ಯಾಸನ. ಅಣ್ಣ, ಎಲ್ಲಿ ನಮ್ಮ ಸೇನಾಧಿಕಾರಿಗಳ ಪಟ್ಟಿಯನ್ನು ಸಿದ್ಧಪಡಿಸು ಎಂದಿದ್ದೇನಲ್ಲ, ಇದು ತೆಗೆದುಕೋ ಅಗ್ರಜ. ಅಂದು ನಾನು ದ್ವಾರಕೆಗೆ ಹೋದಾಗ ನಿದ್ರೆ ಬಾರದಿದ್ದರೂ ಬಂದವನಂತೆ ನಟಿಸಿ ನನ್ನನ್ನು ಅಪಮಾನಗೈದಿದ್ದನು. ಇಂದು ಆ ಕೃಷ್ಣನು ಬರುವಾಗ ನಾನು ಈ ಪತ್ರವನ್ನೇ ಎದುರು ನೋಡುತ್ತಿರುತ್ತೇನೆ. ಜಯ ಜಯ ಶ್ರೀಕೃಷ್ಣ. ಧರ್ಮ ಕಾಂಡವ ಕರ್ಮ ಪಾಯಿಮಾ ಧರ್ಮ ಕಾಂಡವ ಧರ್ಮ ಕಾಂಡವ ಕರ್ಮ ಪಾಯಿಮಾ ಧರ್ಮ ಕಾಂಡವ ಧರ್ಮವೇ ಜಯವೋ ಕರ್ಮವೇ ಲಯವೋ ಧರ್ಮವೇ ಜಯವೋ ಕರ್ಮವೇ ಲಯವೋ ಮಾರ್ಮವನರಿತೋ ನಿನ್ನಡೆ ಕಂಡೆ ಮನೋಜ ಮಾರ್ಮವನರಿತೋ ನಿನ್ನಡೆ ಕಂಡೆ ಮನೋಜ ಧರ್ಮ ಕಾಂಡವ ಕರ್ಮ ಪಾಯಿಮಾ ಧರ್ಮ ಕಾಂಡವ ನಾನು ನನ್ನದೆಂಬ ಮಮಕಾರ ನಿನಗೇಗೋ ನಾನು ನನ್ನದೆಂಬ ಮಮಕಾರ ನಿನಗೇಗೋ ಮಣ್ಣಿನಲ್ಲೇ ಹುಟ್ಟೆ ಮಣ್ಣಿನಲ್ಲೇ ಬೆಳೆದೋ ಮಣ್ಣಿನಲ್ಲೇ ಹುಟ್ಟೆ ಮಣ್ಣಿನಲ್ಲೇ ಬೆಳೆದೋ ಮಣ್ಣಲ್ಲಿ ಮಣ್ಣಾಗಿ ಸೇರುವ ದೇಹಕ್ಕೆ ಮಣ್ಣಲ್ಲಿ ಮಣ್ಣಾಗಿ ಸೇರುವ ದೇಹ ಧರ್ಮ ಕಾಂಡವ ಕರ್ಮ ಪಾಯಿಮಾ ಧರ್ಮ ಕಾಂಡವ ಧರ್ಮ ಕಾಂಡವ ಧರ್ಮ ಕಾಂಡವ ಓಹೋ ಭೀಷ್ಮ ದ್ರೋಣಾದಿಗಳು ಎದ್ದು ನಿಂತು ನಮಸ್ಕರಿಸಿದರು. ಮದೋನ್ಮತ್ತನಾದ ದುರ್ಯೋಧನ ದುರಂಕಾರದಿಂದ ಕುಳಿತಿರುವನಲ್ಲ, ಇರಲಿ, ನನ್ನ ಮಾಯದಿಂದ ಈ ಭೂಮಿಯನ್ನು ಮೆಟ್ಟಿ ತಾನಾಗಿಯೇ ನನ್ನ ಚರಣಕ್ಕೆ ಬೀಳುವಂತೆ ಮಾಡುವೆನು. ಜಾಗ್ರತಳಾಗು ನನ್ನ ಯೋಗ ಮಾಯೆ. ಭಾವ ಕೌರವೇಶ್ವರ, ರಾಜಾದಿರಾಜನೆನಿಸಿ ನೀನು ನನ್ನ ಚರಣಕ್ಕೆ ಬೀಳುವುದೇ? ನಾನೇ ನಿನ್ನ ಬಳಿಗೆ ಬರುತ್ತಿದ್ದೇನಲ್ಲ. ಕೃಷ್ಣ, ನಮ್ಮ ದುರ್ಯೋಧನ ಮುಂದೆ ನಿನ್ನ ಆಟಾಟೋಪಗಳು ಧೂಳಿಪಟ ಧೂಳಿಪಟ. ಕೃಷ್ಣ, ಕೌರವೇಶ್ವರ, ನಮಸ್ಕರಿಸಿದನೆಂದು ಹೆಮ್ಮೆಗೊಳ್ಳಬೇಡ. ಧೂತನಾಗಿ ಬಂದಿರುವ ನಿನ್ನಲ್ಲಿ ಧೂತ ಲಕ್ಷಣಗಳಿರುವವೋ ಇಲ್ಲವೋ ಎಂದು ಓಡಿಯಿಂದ ಮುಡಿವರೆಗೂ ಪರೀಕ್ಷಿಸಿದನಷ್ಟೇ. ನಾನೇನಾದರೂ ಒಂದು ವೇಳೆ ನಮಸ್ಕರಿಸಿದ್ದೇ ಆದರೆ ಅದು ಈ ಭೂತಾಯಿಗೆಂದು ತಿಳಿ, ನಿನಗಲ್ಲ. ಕೃಷ್ಣ, ಕೌರವೇಶ್ವರ, ಭೂತನಾಗಿ ಬಂದಿರುವ ನಿನ್ನನ್ನು ಸತ್ಕರಿಸುವ ಸಂಸ್ಕಾರ ನಮ್ಮದು. ಬಂದಿದ್ದಾಯಿತು, ಅದು ಆ ಪೀಠದಲ್ಲಿ ಕುಳಿತುಕೋ. ಭಾವ, ನಿನಗೆ ನರ್ತನವೆಂದರೆ ಬಲು ಇಷ್ಟವಲ್ಲವೇ? ಇರಬಹುದು. ಇರಬಹುದು ಏನು, ಇದ್ದೇ ಇದೆ. ನೀನು ಅನೇಕ ಗೋಪಿಕಾ ಸ್ತ್ರೀಯರ ನರ್ತನವನ್ನು ನೋಡಿರುವೆಯಲ್ಲವೇ? ಹೌದು. ಸ್ವಲ್ಪ ಮಟ್ಟಿಗೆ ನನ್ನ ಅರಮನೆಯ ರಾಜ ನರ್ತನವನ್ನು ನೋಡು,
ಸಹೋದರ ದುಶ್ಯಾಸನ, ಅಣ್ಣ ಪ್ರಾರಂಭ ಹೋಗಲಿ ನರ್ತನ. ಯಾರಲ್ಲಿ ನರ್ತಕಿಯರನ್ನು ಬರಮಾಡಿ. ಕರುಣಾಳು ಕುರುಭೂಪರಾಜೇಶ್ವರ, ಕರುಣಾಳು ಕುರುಭೂಪರಾಜೇಶ್ವರ, ಗುರುವಂಶ ಕುಲ ತಿಲಕ ಮಗುಟೇಶ್ವರ ಧೀರ, ಕುರುವಂಶ ಕುಲ ತಿಲಕ ಮಗುಟೇಶ್ವರ ಧೀರ, ಕರುಣಾಳು ಕುರುಭೂಪರಾಜೇಶ್ವರ. ಭಯಂಕರ ರೂಪ ಮನೋಗರ ಚಾಪ ವಿದ್ಯದಿ ಬಲ್ಲ ಕಣ್ಣನ ಪರಮಾತ್ಮ, ಭಯಂಕರ ರೂಪ ಮನೋಗರ ಚಾಪ ವಿದ್ಯದಿ ಬಲ್ಲ ಕಣ್ಣನ ಪರಮಾತ್ಮ, ಸೋದರ ಮವನ ಕೌರವೇಶ್ವರ, ಸೋದರ ಮಾವನ ಇದದಿ ಚತುರ, ಸೋದರ ಮಾವನ ಇದದಿ ಚತುರ, ಸೋದರ ಮಾವನ ಇದದಿ ಚತುರ, ಗೋಂದೋರಿ ದೇವಿಯ ಪ್ರೀತಿಯ ಕುವರ, ಗೋಂದೋರಿ ದೇವಿಯ ಪ್ರೀತಿಯ ಕುವರ, ಎಲ್ಲವ ಬಲ್ಲವ ಈ ಜಗಮಲ್ಲ, ಎಲ್ಲವ ಬಲ್ಲವ ಈ ಜಗಮಲ್ಲ, ಎಲ್ಲವ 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 ಬಲ್ಲವ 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 ಬಲ್ಲ ಈ ಜಗ ಈ ಜಗ ಈ ಜಗ ಈ ಜಗ ಮಲ್ಲನ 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 ಮಲ್ಲ, ಎಲ್ಲವ ಬಲ್ಲವ ಈ ಜಗಮಲ್ಲ, ಎಲ್ಲವ ಮಲ್ಲವ ಈ ಜಗಮಲ್ಲ, ಕರುಣಾಳು ಕುರುಭೂಪರಾಜೇಶ್ವರ, ತದ್ಗಿಣದ ಕುರುವಂಶ ಕುಲ ತಿಲಕ ಮಗುಟೇಶ್ವರ ಧೀರ, ಕುರುವಂಶ ಕುಲ ತಿಲಕ ಮಗುಟೇಶ್ವರ ಧೀರ, ಕರುಣಾಳು ಕುರುಭೂಪರಾಜೇಶ್ವರ.
ನೀಲವರ್ಣಧಾರೆ ಚಲುವ ನೀಲವರ್ಣಧಾರೆ ಚಲುವ ಕೊಳಲನಾದದೆ ಕೊಳಲ ನಾದದೆ ಜಗವ ಮುರುಳುಗೊಳಿಪ ಹರಿ ಹರಿ ನರ್ತಕಿಯರೇ, ಇದೇನು ನನ್ನ ಆಸ್ಥಾನದಲ್ಲಿ ಈ ಕೃಷ್ಣನ ಗುಣಗಾನವೇ? ಎಲ್ಲಿ ಮತ್ತೊಮ್ಮೆ ಹೇಳಿ. ಆಗಲಿ ಪ್ರಭು ಮತ್ತೊಮ್ಮೆ ಹೇಳುವೆ. ಭೀಮನಿಗಿವನು ಕೊಡುವೈರೇ ಕೃಷ್ಣನಿಗಿವನು ಕೊಡುವೈರೇ ನಮ್ಮ ಪುರದ ಕಳದಾರಿ ಇವನಿಗೆ ಸಾಟಿ ಯಾರಿಗರಿಲ್ಲ ಇವನಿಗೆ ಸಾಟಿ ಯಾರಿಗರಿಲ್ಲ ಕರುಣಾಳು ಗುರು ವಂಶ ಕುಲ ತಿಲಕ್ ಮಗುಟೇಶ್ವರ ಧೀರ ಗುರುವಂಶ ಕುಲ ತಿಲಕ ಮಗುಟೇಶ್ವರ ಧೀರ ಕರುಣಾಳು ಕುರು ಭೂಪರಾಧ ತಗದೆ ಮಿದಕ ಜಣ್ಣು ತಗದೆ ಮಿತಕ ಜಣ್ಣು ತಗದೆ ಮಿತಕ ಜಣ್ಣು ತರಗಡ್ದಾಂ ತರಗಡ್ದಾ ತರಗಡ್ದಾಂ ತರಗಡ್ದಾಂ ತರಗಡ ತರಗಡ ತರಗಡ್ದಾಂ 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 ತರಗಡ್ದಾ ತಗದಿ ನದೀಂ ತಗದಿ ನದೀಂ ತಗದಿ ನದೀಂ ತದಿ ಗಿ ನ ತಂ ತದಿ ಗಿಣ್ಣ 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 ತಗದಿ ನದಿ ಕರುಣಾಳ ಕುರಭೂಪರಾಜೇಶ್ವರ ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ ರಾಜೇಶ್ವರ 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 ಯಾರಲ್ಲಿ ಈ ನರ್ತಕರಿಗೆ ಸೂಕ್ತವಾದ ಬಹುಮಾನವನ್ನು ಕೊಟ್ಟು ಅಪ್ಪಣೆ ಪ್ರಭು, ಬೆಳಗ್ಗೆ ಕೊಡ್ತೀವಿ. ಕೃಷ್ಣ, ಗೌರವೇಶ್ವರ, ಈ ಸಭೆಗೆ ಬಂದ ಸಮಾಚಾರವನ್ನು ತಿಳಿಸು. ಪರಮ ಪೂಜ್ಯರಾದ ಆಚಾರ್ಯರೇ, ವೃದ್ಧರೇ, ಕೌರವ ಪಕ್ಷಿಯರೇ, ಈ ದಿನ ನಾನು ಪಾಂಡವರ ರಾಯಭಾರಿಯಾಗಿ ಬಂದಿದ್ದೇನೆ. ಅವರು ಕಳಿಸಿರುವ ಸಂದೇಶವನ್ನು ನಿಮ್ಮ ಮುಂದಿಡುವುದೇ ನನ್ನ ಅಭಿಮತ. ಕುರು ಪಾಂಡವರ ಭವಿಷ್ಯ, ರಾಜಕಾರ್ಯ ವ್ಯವಸ್ಥೆಯು ಈಗ ನಿರ್ಣಯಿಸಲ್ಪಡಬೇಕಾಗುವುದರಿಂದ ನಾನು ನಿಮ್ಮ ಮುಂದಿಡುವ ಪ್ರಶ್ನೆಗಳಿಗೆ ಅನುಗ್ರಹಿಸಿ ಗಮನಿಸಬೇಕಾಗಿ ಬೇಡುತ್ತೇನೆ. ಈ ವಿಷಯದಲ್ಲಿ ಉಪೇಕ್ಷ, ಪಕ್ಷಪಾತ, ಅಸಂಬದ್ಧ ಪ್ರಲಾಪ, ಆತುರ ಮುಂತಾದ ಭಾವನೆಗಳನ್ನು ತ್ಯಜಿಸಿ ತೀರ್ಪು ಕೊಡಬೇಕಾಗಿದೆ. ಈ ರೀತಿ ಹಾಡದಿದ್ದರೆ ಮುಂದೆ ಆಗಬಹುದಾದ ಅನರ್ಥಗಳಿಗೆಲ್ಲ ನೀವೇ ಕಾರಣರಾಗುವಿರಿ. ಮುಂದಿಡುವ ಪ್ರಶ್ನೆಗಳಿಗೆ ಸಮಗ್ರ ಭಾರತೀಯ ಕ್ಷತ್ರಿಯರ ರಾಜರ ಅಸ್ತಿತ್ವ ನಾಸ್ತಿತ್ವಗಳನ್ನು ನಿರ್ಧರಿಸಬಹುದೆಂಬುದನ್ನು ತಿಳಿಯಿರಿ. ಪವಿತ್ರವಾದ ಭಾರತ ಭೂಮಿಯನ್ನು ಅಮೃತಧಾರೆಯಿಂದ ಅಭಿಷೇಕ ಮಾಡುವಿರೋ, ಭಯಂಕರವಾದ ರಕ್ತಧಾರೆಯಿಂದ ಈ ಮಾತೃಮೂರ್ತಿಯನ್ನು ತೋಯಿಸುವಿರೋ,
ಈ ಎರಡರಲ್ಲಿ ಒಂದು ಪ್ರಶ್ನೆಯು ಈ ದಿನ ಇಲ್ಲಿ ನಿರ್ಣಯಿಸಲ್ಪಡಬೇಕಾಯಿತು. ಮಿತ್ರರೇ, ಈ ಪೀಠಿಕೆಯಲ್ಲಿ ಕಾಲಹರಣ ಮಾಡದೆ ಮುಖ್ಯ ವಿಷಯಕ್ಕೆ ಬರುತ್ತೇನೆ. ಕಪಟ ದೂತ್ಯದಲ್ಲಿ ಪರಾಜಿತರಾದ ಸತ್ಯವಂತರು ಧರ್ಮಶೀಲರು ಆದ ಪಾಂಡವರು ತಮ್ಮ ಪ್ರತಿಜ್ಞೆಯಂತೆ ವನವಾಸವನ್ನು ಅಜ್ಞಾತವಾಸವನ್ನು ಪೂರೈಸಿಕೊಂಡು ಹಿಂದಿರುಗಲಿಲ್ಲವೇ? ಇನ್ನು ನಿಮ್ಮ ವಾಗ್ದಾನವು ಉಳಿದಿದೆ. ಅವರು ಸಂದೇಶದೊಡನೆ ನನ್ನ ಸಂದೇಶವನ್ನು ಮಿತ್ರರೇ, ಸಭಾಸದರೇ, ಈ ಪಾಂಡವರ ವಿನಯ ವಚನಗಳನ್ನು ಕೇಳಿದಿರಾ? ಬಾಲ್ಯದಲ್ಲಿ ನೀವು ಅವರ ಮೇಲೆ ತೋರುತ್ತಿದ್ದ ದೀರ್ಘ ವೈರತ್ವವನ್ನು ಮರೆಯಲು ಪಾಂಡುನಂದರು ಸಿದ್ಧರಾಗಿದ್ದಾರೆ. ವಿಷಭೋಜನ, ಲಾಕ್ಷಾಗೃಹದಾನ, ಕಪಟ ದೂತ್ಯ ಇವೆಲ್ಲಕ್ಕಿಂತಲೂ ಮಿಗಿಲಾಗಿ ದ್ರೌಪದಿಯ ವಸ್ತ್ರಾಭರಣ, ಈ ಮಹಾಪಾಪಗಳನ್ನು ಮನ್ನಿಸಿ ಪಾಂಡವರು ತಮಗೆ ನ್ಯಾಯವಾಗಿ ಸಲ್ಲಬೇಕಾದ ಅರ್ಧ ರಾಜ್ಯ ಭಾಗಕ್ಕಾಗಿ ನಿಮ್ಮಲ್ಲಿ ಯಾಚಿಸುತ್ತಿರುವಾಗ ಈ ಸುಸಮಯವನ್ನು ವ್ಯರ್ಥಗೊಳಿಸದೆ ಶಾಂತಿ ಸಮಾಧಾನಗಳಿಗೆ ಪ್ರಯತ್ನಿಸಿರಿ. ರಾಜೇಂದ್ರ, ನೀನು ನಿನ್ನ ಪುತ್ರರು ಸ್ವೇಚ್ಛಾಚಾರಿಗಳಾಗಿ ಮುಂದೆ ಬಿಡುವೆ ಆದರೆ ಅಪಾರ ದುಃಖಕ್ಕೀಡಾಗುವಿರಿ. ಕಣ್ಣೀರು ಕಾಲುವೆಯಾಗಿ ಹರಿಯಲು ಅವಕಾಶ ಕೊಡಬೇಡ. ಕೌರವರಂತೆ ಪಾಂಡವರು ನಿಮಗೆ ಮಕ್ಕಳಲ್ಲವೇ? ಆ ಮಕ್ಕಳಿಗೆ ಆಶ್ರಯ ಕೊಡುವಂತೆ ನಾನು ಪ್ರಾರ್ಥಿಸುತ್ತೇನೆ. ಸರ್ವಜ್ಞನಾದ ಇದಕ್ಕಿಂತ ಹೆಚ್ಚಾಗಿ ಹೇಳುವ ಅವಕಾಶವಿಲ್ಲ. ಅವರ ಸಂದೇಶದೊಡನೆ ನನ್ನ ಸಂದೇಶವನ್ನು ಸೇರಿಸಿದ್ದೇನೆ. ಗುರುಪಿತ ಭೀಷ್ಮರೇ, ಇದು ಯಾವ ನ್ಯಾಯ? ಗುರುಪಿತ ಭೀಷ್ಮರೇ, ಇದು ಯಾವ ನ್ಯಾಯ? ಭರತ ಭೂಮಿಗೆ ಸ್ವತಂತ್ರರಾರೋ, ಭರತ ಭೂಮಿಗೆ ಸ್ವತಂತ್ರರಾರೋ. ಕುರುಕುಲಕ್ಕೆ ಕುರುದ್ರೋಣರೇ, ಕುರುಕುಲಕ್ಕೆ ಕುರುದ್ರೋಣರೇ, ಇದು ಯಾವ ಧರ್ಮ? ಕಪಟ ವಂಚನೆ ಮೋಸ ಅಟ್ಟಹಾಸ, ಕಪಟ ವಂಚನೆ ಮೋಸ ಅಟ್ಟಹಾಸ. ಅರಸು ಕುಲ ಧರ್ಮ ನಶಿಸಿತೆ ಮಹಾರಾಜ, ಧರಣಿಯಾಡಿದವರೆಲ್ಲ ಮರಳಿ ಬರರ, ಧರಣಿಯಾಡಿದವರೆಲ್ಲ ಮರಳಿ ಬರರ. ಸಂಧಿ ಬೇಡಲು ಬಂದ ರಾಯಭಾರಿ, ಭರತ ವಂಶ ಕುಲಾಂತಕನಲ್ಲವೈ ಯಾ. ಯಮಸುತ ಭೀಮಾರ್ಜುನನ ಕುಲ ಸಾದೇವ, ಯಮಸುತ ಭೀಮಾರ್ಜುನನ ಕುಲ ಸಾದೇವ, ಸಾಮಾನ್ಯರೆಂದರಿತೋ ದುಡುಕಬೇಡ. ಸಮಭಾಗವಿತ್ತು ಸುಖದಿ ಬಾಳು ಕುರುನಂದನ.
ನಿರ್ಣಯಿಸುವುದು ಪ್ರಾಜ್ಞರಾದ ನಿಮ್ಮೆಲ್ಲರನ್ನು ಸೇರಿದೆ. ಬಿಡುವಂತ ಏತಕ್ಕೆ ಅನೋದರೋ ಬಿಡುವಂತ ಸಾಲದು ಸಾಧಿಸದಿರೋ ಜಲ ಸಾಲದು ಸಾಧಿಸದಿರೋ ಚಲ ಸ್ಥಿರವಲ್ಲ ವೈಭವ ಅಸ್ಥಿರ ಈ ರಾಜ್ಯ ಸ್ಥಿರವಲ್ಲ ವೈಭವ ಅಸ್ಥಿರ ಈ ರಾಜ್ಯ ದುರುಳರ ಬಾಧೆಗೆ ಕಿವಿ ಕೊಡದಿರೋ ಜೋಗೆ ದುರುಳರ ಬಾಧೆಗೆ ಕಿವಿ ಕೊಡದಿರೋ ಜೋಗೆ ಸಮಯವ ಸಾಧಿಸಿ ಶೌರ್ಯವ ಪಡೋದೆ ಸಮಯವ ಸಾಧಿಸಿ ಶೌರ್ಯವ ಪಡೋದೆ ಏತಕ್ಕೆ ಅನಾದರೋ ಬಿಡೋ ಪಂಥ ಬಿಡೋ ಪಂಥ ಬಿಡೋ ಪಂಥ. ಪ್ರಿಯ ಪುತ್ರರೇ, ಸಭಾಸದರೇ, ಶ್ರೀಕೃಷ್ಣನು ನಿರೂಪಿಸಿದ ರಾಜ್ಯ ಕಾರ್ಯವನ್ನು ನೀವೆಲ್ಲರೂ ಕೇಳಿದ್ರಲ್ಲವೇ? ನೀವು ಈ ಸಲಹೆಗಳನ್ನು ಮನ್ನಿಸಿ ಅದರಂತೆ ನಡೆದುಕೊಳ್ಳುವರೆಂದು ನಾನು ನಂಬಿದ್ದೇನೆ. ಶಾಂತಿ ಸಂಧಾನದ ಸುಸಮಯವನ್ನು ನಾವು ವ್ಯರ್ಥಗೊಳಿಸುವುದರಿಂದ ಮುಂದೆ ಅಮೃತವು ವಿಷವಾಗುವುದು. ಕುಮಾರ ಸುಯೋಧನ, ಪಾಂಡವರು ನೀವು ಸಹೋದರಲ್ಲವೇ? ನಿಮ್ಮಲ್ಲಿ ಈ ವಿರೋಧವೇಕೆ? ದುರಾಭಿಮಾನವನ್ನು ಬಿಟ್ಟು ಅನುನ್ಯ ಮಂತ್ರಿಂದಿರುವುದು ಮೇಲು. ದುರ್ಯೋಧನ ಯಾರು? ಓಹೋ, ವಿದುರ ಮಹಾಶಯ. ಈ ದಾಸಿ ಪುತ್ರನು ನನಗುಪದೇಶ ಮಾಡುವುದರಲ್ಲೊಬ್ಬನು. ಆಗಲಿ ವಿದುರ, ನಿನ್ನ ಅರಣ್ಯ ರೋದನವೂ ನಡೆಯಲಿ. ಹೌದು ದುರ್ಯೋಧನ, ನನ್ನ ರೋದನವು ಅರಣ್ಯ ರೋದನವೇ. ನಿನ್ನಂಥವರಿಗೆ ಸದುಪದೇಶ ಮಾಡಬಾರದೆಂದು ದೊಡ್ಡವರು ಹೇಳಿದ್ದಾರೆ. ಏನು ಮಾಡಲಿ? ಕೆಡುವವರನ್ನು ನೋಡಿದಾಗ ಅವರಿಗೆ ಸದುಪದೇಶ ಮಾಡುವುದು ನಮ್ಮ ಕರ್ತವ್ಯ. ನಾನೀಗ ಸುಮ್ಮನಿದ್ದರೆ ದೋಷ ಸಂಭವಿಸುವುದು. ಕುಮಾರ, ಈಗ ನೀನು ಯೌವನ ಮದದಿಂದ ಗರ್ವಿತನಾಗಿರುವೆ. ರಾಜ ಮದದಿಂದ ನಿನ್ನ ಕಿವಿಗಳು ಮುಚ್ಚಿ ಹೋಗಿವೆ. ನನ್ನ ಹಿತಪ ದೋಷವು ನಿನ್ನ ಕೇಳುವುದಿಲ್ಲ. ನಾನು ಇದೀಗ ಸಂಧಿಗೆ ಸುಸಮಯ. ಸುಖ ಸಂಪತ್ತುಗಳು ಶಾಶ್ವತವಲ್ಲ. ರಾಜವೆಲ್ಲವನ್ನು ನೀನೇ ಅನುಭವಿಸು. ನಿನ್ನ ಇಚ್ಛೆ ಇದ್ದಷ್ಟು ಭೂಮಿಯನ್ನಾದರೂ ಪಾಂಡವರಿಗೆ ಕೊಡು. ಇದು ನನ್ನ ಅಭಿಪ್ರಾಯ. ವಿದುರ, ಈ ನೀತಿಯನ್ನು ಪಾಂಡವರಿಗೆ ಹೇಳಲಲ್ಲೇ ಏಕೆ? ನನ್ನ ತಂದೆಗಾಗಲಿ ಕೃಷ್ಣನಿಗಾಗಲಿ ನನ್ನೊಬ್ಬನಲ್ಲೇ ದೋಷಗಳು ಕಾಣುತ್ತಿರುವವೋ? ಆ ಪಾಂಡವರು ನಿರ್ದೋಷಿಗಳಲ್ಲವೇ? ಕುಂತಿ ಪುತ್ರರ ಪಕ್ಷಪಾತಿಯಾದ ನೀನು ನಿನ್ನ ಸ್ವಭಾವಕ್ಕೆ ಸರಿಯಾದುದನ್ನೇ ಹೇಳಿದೆ. ಸಾಕು, ಬಾಯಿ ಮುಚ್ಚು. ಕೃಷ್ಣ, ಮಹಾನುಭಾವನಾದ ನೀನು ನಿನ್ನ ದೂತತ್ವವನ್ನು ಬಲು ಶ್ಲಾಘನೀಯವಾಗಿಯೇ ಮುಗಿಸಿದೆ. ಆದರೆ ನಿನ್ನ ಈ ಮರುಳು ಮಾತುಗಳಿಗೆ ಒಡಂಬಡುವ ಬುದ್ಧಿಹೀನನು ಮಾತ್ರ ಈ ದುರ್ಯೋಧನನಲ್ಲ. ಇದು ಶುದ್ಧ ಕ್ಷತ್ರಿಯನ ರಕ್ತ, ಸ್ವಾಭಿಮಾನ ಶೂನ್ಯತೆಯ ಕೊಳಕು ನೀರಲ್ಲ. ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಂಕಾರದ, ದುರಗ್ರಾಹದ, ದುಸ್ಸವಾಸದ, ದುರಾಶಯದ ದುರಾಭಿಮಾನ. ವಿಚಾರ ಮಾಡು ಕೌರವೇಶ್ವರ. ಕೃಷ್ಣ, ಸಾಕು ಮಾಡು ನಿನ್ನ ವಾಕ್ಪಟತ್ವ. ಏನಂದೆ? ನಮ್ಮದು ದುರಾಗ್ರಹದ, ದುರಹಂಕಾರದ, ದುಸ್ಸಹವಾಸದ, ದುರಾಶಯದ ದುರಾಭಿಮಾನವೇ? ಫಲೆ, ಬಹಳ ಚೆನ್ನಾಗಿ ಹೇಳಿದೆ. ಆಗಲ್ಲ ಕೃಷ್ಣ, ನಾನು ಹೇಳುವೆನು ಕೇಳು.
ಭರತ ಕಂಠವ ಛೈಸಿ ಅರುಷಧಿಂ ಗುರುಕುಲವ ಪಾಲಿಸುತ್ತಿರ್ಪ ಎನಗದಾರು ಸಾಡಿ ಪಂಡ ಭೀಮನ ಗುಂಡಿಗೆಯ ಸೇನಲ್ ಪಂತಗೈಧ ಅನುಜನಿಗದ ಕುಮಾರಸ್ವಾಮಿಯ ಮೆಚ್ಚಿಸಿ ಕನ್ನಡ ಕುಮಾರಸ್ವಾಮಿಯ ಮೆಚ್ಚಿಸಿ ಕಾಲವಿದವೆಂಬ ಧನುವ ಪಡೆದ ಈ ಕರ್ಣನಿಗದಾರು ಸಾಟಿ ಕೃಷ್ಣ ಗೌರವೇಶ್ವರ ಅಸಮ ಫಲಶಾಲಿಗಳು ಭೀಷ್ಮ ದ್ರೋಣಾದಿಗಳು ಸಾಹಸದಿ ಸದ ಬಡಿವರು ಮುಕುಟ ಮಾಧನರೋ ಕೃಷ್ಣ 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 ಗೌರವೇಶ್ವರ ಈ ಕೆಚ್ಚನೆಯ ಕೌರವನನ್ನು ಕೊಚ್ಚಬೇಕೆಂದನಲ್ಲವೇ ಆ ಭಂಡ ಭೀಮ ಅದು ದುರಾಗ್ರಹ ಲೋಕೈಕ ವೀರನಾದ ಕರ್ಣನನ್ನು ವಧಿಸಬೇಕೆಂದನಲ್ಲವೇ ಆ ನಿನ್ನ ಮಿತ್ರ ಪಾರ್ಥನು ಅದು ದುರಹಂಕಾರ ಅಭಿಮಾನ ಶೂನ್ಯತೆಯಿಂದ ನಿನ್ನಂತಹ ಏಡಿಯ ಸ್ನೇಹವನ್ನು ಬಯಸಿದರಲ್ಲವೇ ಆ ಹೇಡಿ ಪಾಂಡವರು ಅದು ದುಸ್ಸಹವಾಸ ದುಶ್ಯಾಸನ ದುರ್ಯೋಧನನನ್ನು ತುಡಿಗೈದು ಭಾರತ ಖಂಡದಲ್ಲಿ ತಮ್ಮ ಧ್ವಜ ಪತಾಕೆಯನ್ನಾರಿಸುವ ಯೋಜನೆಯನ್ನು ಮಾಡಿರುವರಲ್ಲವೇ ಅವರು ಅದು ದುರಹಂಕಾರ ನಾವೇ ಸಮರ್ಥರು ನಾವೇ ಜಯಶೀಲರು ಎಂಬುದಾಗಿ ಹೆಮ್ಮೆಗೊಳ್ಳುತ್ತಿರುವರಲ್ಲವೇ ಅವರು ಅದು ದುರಾಭಿಮಾನ ಎಚ್ಚೇರು ಕೃಷ್ಣ ನೀವ್ಯಾರು ಏನೇ ಹೇಳಿದರು ಈ ದುರ್ಯೋಧನನ ನಿರ್ಧಾರ ಚಲಿಸಲಾರದು ಸುಮ್ಮನೆ ಕಂಠ ಶೋಷಣೆಯಿಂದ ಪ್ರಯೋಜನವಿಲ್ಲ ಸಹೋದರ ದುಶ್ಯಾಸನ ಅಣ್ಣ ಈ ಕೃಷ್ಣನ ಸಂಧಾನಕ್ಕೆ ನಿನ್ನ ಉತ್ತರವನ್ನು ತಿಳಿಸು ಅಣ್ಣನ ಮಾತುಗಳೆಲ್ಲವೂ ನನಗೊಪ್ಪಿತು ಕುಲಗ ಸಕರವರ ಕಡಿದು ತುಳಿದು ಇಡುವೆ ಕಡಿದಿಡುವೆ ನೀಚ ಕುಲಗ ಕುಲಗ ಸಕರವರ ಕಡಿದು ತುಳಿದು ಇಡುವೆ ಕಡಿದಿಡುವೆ ನೀಚ ಕುಲಗ ಬಂಡ ಭೀಮ ಭೂತ ಪೇತಗಳಿಗೆ ಔತಣ ಮಾಡಿ ಬೀರಿದ ವೈಭವದಿಂದಲೇ ಕೂಡಿ ಕೃಷ್ಣ ಭೂತ ಪೇತಗಳಿಗೆ ಔತಣ ಮಾಡಿ ಬೀರಿದ ವೈಭವದಿಂದಲೇ ಸೂರ್ಯಕೃಷ್ಣರ ಎಸಗಿದ ದುರ್ಜರ ಕೃಷ್ಣ ಸೂರ್ಯಕೃಷ್ಣರ ಎಸಗಿದ ದುರ್ಜರ ಮದೋನ್ಮತ್ತರ ಸದಬಡದ ಕುಲಗ ಸಕರವರ ಕಡಿದು ತುಳಿದು ಇಡುವೆ ಕಡಿದಿಡುವೆ ನೀಚ ಕುಲಗ ಕಡಿದಿಡುವೆ ನೀಚ ಕುಲಗ ಕಡಿದಿಡುವೆ ನೀಚ ಕುಲಗ ಕೃಷ್ಣ ಅಣ್ಣನ ಮಾತುಗಳೆಲ್ಲವೂ ನನಗೊಪ್ಪಿತು ಈ ಕುರು ಸಹೋದರ ಹೃದಯದಲ್ಲಿ ಪ್ರಜ್ವಲಿಸುತ್ತಿರುವ ಕೋಪ ಜ್ವಾಲೆಯಕ್ಕಿಂತ ಯುದ್ಧ ಬೀರುಗಳ ಮಾತುಗಳಿಂದ ಶಾಂತವಾಗುವುದಿಲ್ಲ ಕೃಷ್ಣ ಶಾಂತವಾಗುವುದಿಲ್ಲ ಇನ್ನು ಬಂದ ದಾರಿಯನ್ನು ಹಿಡಿಯುವುದೇ ಒಳ್ಳೆಯದು ಭಲೆ ಬಲ ಸಹೋದರ ಮಿತ್ರ ಕರ್ಣ ಮಿತ್ರ ರಾಜೇಂದ್ರ ಈ ಕೃಷ್ಣನ ಸಂದೇಶಕ್ಕೆ ನಿನ್ನ ಉತ್ತರ ದುರ್ಯೋಧನ ದುಶ್ಯಾಸನರ ಅಭಿಮತವೇ ನನ್ನ ಅಭಿಮತ ಹಾ ಅರ್ಜುನನ ಮೇಲೆ ನನ್ನ ಹಗೆ ತೀರದ ಹೊರತಾಗಿ ಈ ರಾಧೆಯನಿಗೆ ಮೃಷ್ಟಾನವು ರುಚಿಸುವುದಿಲ್ಲ ಚಲಿಸದೋ
ರಾಧೇಯನ ಪಂಥ ವ್ಯರ್ಥ ನುಡಿಗಳಿಂದ ಮತಿಗೆಟ್ಟು ನುಡಿರೇಕೆ ಮಹಾರಥಿಕರಂದೆನಿಸಿ ದುರುಳ ಪಾರ್ಥನ ಚಿರವ ಹರಿವ ತನಕ ಶಾಂತಿಯೇ ಈ ಅಂಗಾಧಿಪಗೆ ರಾಜೇಂದ್ರ, ಈ ಸಂಧಿಯು ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಬಯಸುವ ಈ ವೃದ್ಧರಿಗೆ ಸ್ವಾಭಾವಿಕವಾದದ್ದು, ನಮ್ಮಂತ ಕ್ಷತ್ರಿಯ ವೀರರಿಗಲ್ಲ. ನೀನು ಅವರಂತೆ ಮಾತನಾಡುತ್ತಿರುವೆ ಕರ್ಣ. ಅರ್ಜುನನ ಮೇಲಿನ ವೈಯಕ್ತಿಕ ವೈರಕ್ಕೆ ಕ್ಷತ್ರಿಯ ಸಮೂಹವನ್ನು ಬಲಿ ಕೊಡಲು ಯೋಚಿಸಿದೆಯಾ? ಇದು ನಿನ್ನ ಧರ್ಮವೇ? ಕೃಷ್ಣ, ಸಲ್ಲದೋ ನಿನಗೆ ಒಲ್ಲವನೇ ಎಲ್ಲ ವಿಷಯವ ಬಲ್ಲವನೇ, ಸಲ್ಲದೋ ನಿನಗೆ ಒಲ್ಲವನೇ ಒಲ್ಲವನೇ. ರಾಜೇಂದ್ರ, ಪಾಂಡುತನಯರಿಗೆ ಹಿತವನು ಬಯಸುತ್ತ, ಪಾಂಡುತನಯರ ಹಿತವನ್ನು ಬಯಸುತ್ತ ಸಂಧಿಯ ನಾಟಕವ ಹಾಡಲೆಂತು ಬಂದೆಯ ಕೃಷ್ಣ. ಸಂಧಿಯ ನಾಟಕವ ಹಾಡಲೆಂತು ಬಂದೆಯ, ಸಲ್ಲದೋ ನಿನಗೆ ಒಲ್ಲವನೇ ಎಲ್ಲ ವಿಷಯವ ಬಲ್ಲವನೇ, ಸಲ್ಲದೋ ನಿನಗೆ ಒಲ್ಲವನೇ ಒಲ್ಲವನೇ. ಹಠವಂತರು ನಾವು ಹಿತವಿದೋ ತಿಳಿನಿ, ಹಠವಂತರು ನಾವು ಹಿತವಿದೋ ತಿಳಿನಿ, ದುರದಳ ಪಾತನ ಸ್ಥಿರವನ್ನು ಕರಿಗೆ, ದುರದಳ ಪಾತನ ಸ್ಥಿರವನ್ನು ಕರಿಗೆ, ಸಲ್ಲದೋ ನಿನಗೆ ಒಲ್ಲವನೇ ಎಲ್ಲ ವಿಷಯವ ಬಲ್ಲವನೇ, ಸಲ್ಲದೋ ನಿನಗೆ ಒಲ್ಲವನೇ ಒಲ್ಲವನೇ. ಕೃಷ್ಣ, ನಿನ್ನ ಪ್ರಾಣ ಮಿತ್ರನಾದ ಅರ್ಜುನನಲ್ಲಿ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಬೇಡಲು ಬಂದೆಯಲ್ಲವೈ? ಹಾ, ನಿನ್ನ ಧರ್ಮಕ್ಕಿಂತ ನನ್ನ ಧರ್ಮವೇ ಮೇಲು. ಯದುಪತಿ, ನಿನ್ನ ಕೃತಿಮ ಸಂಧಾನಕ್ಕೆ ನಾವು ಖಂಡಿತ ಒಪ್ಪುವುದಿಲ್ಲ. ಭಲೆ ಭಲೆ ಮಿತ್ರ ಬಾಬಾ, ಈ ಕೃಷ್ಣನ ಸಂಧಾನದ ಮಾತಿಗೆ ನಿನ್ನ ಉತ್ತರವನ್ನು ತಿಳಿಸು. ಹೋಗು ದುರ್ಯೋಧನ, ನಮ್ಮ ಅಂಗಾಧಿಪನ ಮಾತಿನ ಚಮತ್ಕಾರಕ್ಕೆ ಯಾದವಾಗ್ರಣಿಯ ಕಂಠ ಬಿಗಿದಂತಾಯಿತು ಅಲ್ಲವೇ ಕೃಷ್ಣ? ಕೃಷ್ಣ, ನೀನು ಬಂದ ದಾರಿಯನ್ನು ಹಿಡಿಯುವುದೇ ಒಳ್ಳೆಯದು. ಓಹೋ, ಮೇರೆ ಮೀರಿತು. ಮದನ್ಮತ್ತನಾದ ನಿಮ್ಮೊಡನೆ ಮಾತನಾಡುವುದು ಅನುಚಿತ. ಆದರೂ ಒಂದು ಮಾತನ್ನು ಹೇಳುವೆನು, ಆಲೋಚಿಸು. ಭಾರತ ಭೂಮಿ ಸಜೈಸೆ ದುರಾಶಾ, ಸಾಮಾನ್ಯ ಶೌರ್ಯ ಸಾಹಸದ ವಿರೋಧಿಸುವ ಸಹೋದರ ನಿರಾಕರಿಸಿದರೆ ಭಾರತ ಭೂಮೇಶ. ಭಾರತ ಭೂಮಿ ಸಜೈಸೆ ದುರಾಶಾ, ಸಾಮಾನ್ಯ ಶೌರ್ಯ ಸಾಹಸದ ವಿರೋಧಿಸುವ ಸಹೋದರ ನಿರಾಕರಿಸಿದರೆ ವೇಷ. ಕರೆಸಿಗನೆ
ಅನುಜಾತರ ಕರೆಸಿಗನೆ ಅನುಜಾತರ ಧರೆಯಲಿತ್ತು ಖ್ಯಾತಿ ಪಡೆ ಸುಖಿಯಾಗೋ ವೀರ ಧರೆಯಲಿತ್ತು ಖ್ಯಾತಿ ಪಡೆ ಸುಖಿಯಾಗೋ ವೀರ ವೈರವನೆ ನೀಗೆ ನೀ ಸೈರಣೆಯ ತಾಳೆ ವೈರವನೆ ನೀಗೆ ನೀ ಸೈರಣೆಯ ತಾಳೆ ಬಾಳೈ ಬಲು ಧರ್ಮ ನಿರತ ಸುಗುಣ ಚರಿತ ಕರುಣ ಭರಿತ ಒಳಗುಣಯುತ ಎನಿಸೆ ಬಾಳೈ ಬಲು ಧರ್ಮ ನಿರತ ಸುಗುಣ ಚರಿತ ಕರುಣ ಭರಿತ ವರಗುಣಯುತ ಎನಿಸೆ ಪರೇ ತರೆಯ ಭಾರತ ಭೂಮಿ ಸಜಯಿಸಿ ದುರಾಸ ಸಾಮಾನ್ಯ ಶೌರ್ಯ ಸಾಹಸದ ವಿರೋಧಿಸುವ ಸಹೋದ ನಿರಾಕರಿಸಿದರೆ ಭಾರತ ಭೂಮೇಶ. ಈ ನಿನ್ನ ಗುರು ಹಿರಿಯರು ಬಂಧುಗಳು ಸಹೋದರರು ಇವರನ್ನೊಂದು ಸಾರಿ ದೃಷ್ಟಿಸಿ ನೋಡು. ನಿನ್ನೊಬ್ಬನ ಸಲುವಾಗಿ ಕುರುಕುಲವನ್ನೇ ಧ್ವಂಸ ಮಾಡುವೇಕೆ? ಸುಯೋಧನ, ಪಾಂಡವರು ನಿನ್ನ ತಂದೆಯ ಪ್ರಭುತ್ವನ್ನಂಗೀಕರಿಸುವರು, ನಿನ್ನನ್ನು ಯುವರಾಜನೆಂದು ಸನ್ಮಾನಿಸುವರು. ನಿಮ್ಮೆಲ್ಲರ ಸ್ನೇಹ ಮಮತೆ ಶಾಂತಿಯ ಹೊರತು ಮತ್ತೇನು ಬೇಡ. ಯೋಚಿಸು, ಇದು ಅತ್ಯಂತ ಮಹತ್ವದ ವಿಷಯ. ಈ ಸಂಧಿಯನ್ನು ನೀನು ನಿರಾಕರಿಸಬೇಡ. ಅಲ್ಪ ಪ್ರಯತ್ನದಿಂದ ಮಹಾಫಲವನ್ನು ಹೊಂದಿದೆ. ಶತ್ರುಗಳು ಹೇಳಿ ಎಂದು ನಿನ್ನಲ್ಲಿ ಭಿಕ್ಷೆಯನ್ನು ಬೇಡುವರು. ಮಿತ್ರರು ಪುಳಕಿತ ಗಾತ್ರನಾಗಿ ನಿನ್ನನ್ನು ಆಲಂಗಿಸುವರು. ಈ ಸಾಮ್ರಾಜ್ಯದ ಶಾಸನವು ನಿರಾಯಸವಾಗಿ ನಿನ್ನ ಕೈ ಸೇರುವುದು. ಪಾಂಡವರೊಡನೆ ಸಮಾನ ಭಾವದಿಂದ ಪ್ರಜಾಪಾಲನೆಯಲ್ಲಿ ಪವಿತ್ರ ಯಜ್ಞದಲ್ಲಿ ದೀಕ್ಷಿತನಾಗು. ಆಗ ವಿಶ್ವ ಜಗತ್ತಿನಲ್ಲಿ ಅಪ್ರತಿಮನೆನಿಸುವೆ. ಮಾನವ ಲೋಕವು ಆದರ್ಶ ನರಪತಿಯೆಂದು ಹೊಗಳುವುದು. ಪಾಂಡವರ ರಾಜ್ಯದ ಮೇಲಿರುವ ಹಕ್ಕನ್ನು ಒಪ್ಪಿಕೊಳ್ಳದಿದ್ದರೆ ಹೋಗಲಿ, ಅವರ ಇಷ್ಟವನ್ನು ನೆರವೇರಿಸು. ಸಂಧಿಗೆ ಸಮ್ಮತಿಸು. ದಾನವ ವಿಜಯಿ ಯದುಪತಿ ಕೇವಲ ಪಾಂಡವರ ಸಲುವಾಗಿ ಅಲ್ಲ, ಮತ್ತಾರ ಸಲುವಾಗಿ, ನಿನ್ನ ಸಲುವಾಗಿ. ಮುಂದೊದಗುವ ಭೀಷಣ ಯುದ್ಧದಲ್ಲಿ ಮಾನವ ಕೋಟೆಯನ್ನು ಉದ್ಧರಿಸುವ ಸಲುವಾಗಿ ನಿನ್ನಲ್ಲಿ ಭಿಕ್ಷೆಯನ್ನು ಬೇಡುವೆನು. ಭಿಕ್ಷೆ ಪ್ರದಾನ ಮಾಡು ಕೌರವೇಶ್ವರ. ಇದರಲ್ಲಿ ನನ್ನ ಅಪರಾಧವೇನು ಯದುರಾಜ? ಪಾಂಡವರು ಜೂಜಾಡಿ ರಾಜ್ಯಾದಿ ಕೋಶಗಳನ್ನು ಕಳೆದುಕೊಂಡಿದ್ದು ನನ್ನ ತಪ್ಪೇ. ಸತ್ಯ ಫಲಿಪಾರ್ಯಗಾಗಿ ವನವಾಸವ ಮಾಡಿದದ್ದು ಅಧರ್ಮದ ಕಾರ್ಯವು. ಕೇಳು ವಾಸುದೇವ, ಭರತ ಪುರುಷ ಪ್ರಧಾನರೆಂದರುವೆಯ ಕೃಷ್ಣ, ಆ ರೋಷರಹಿತ ಪಾಂಡವರನು ನೀ. ಕೃಷ್ಣ, ಕೌರವೇಶ್ವರ, ಪುರುಷ ಪ್ರಧಾನರೆಂದರುವೆಯ ಕೃಷ್ಣ, ಆ ರೋಷರಹಿತ ಪಾಂಡವರನು ನೀ. ಭರತ ಕಂಠವನಾಳ್ವ ಗಂಡು ಕಲಿಗಳವರಾಗಿದ್ದೊಡೆ, ಖಂಡಜಯ ಗುಂಡಿಗೆ ಉಳ್ಳವರೇ ಆಗಿದ್ದೊಡೆ. ಭರತ ಕಂಠವನಾಳ್ವ ಗಂಡು ಕಲಿಗಳವರಾಗಿದ್ದೊಡೆ, ಖಂಡಜಯ ಗುಂಡಿಗೆ ಉಳ್ಳವರೇ ಆಗಿದ್ದೊಡೆ. ಹೆಂಡತಿಯ ವಸ್ತ್ರಾಪಹರಣವ ಖಂಡಿಸಿ, ಹೆಂಡತಿಯ ವಸ್ತ್ರಾಪಹರಣವ ಖಂಡಿಸಿ, ಚಂಡಮಂಡಲವಕಾರಿ ಪ್ರಚಂಡತ್ವವ ಮೆರೆಯದೆ. ಕೃಷ್ಣ, ಕೌರವೇಶ್ವರ, ಚಂಡಮಂಡಲವಕಾರಿ ಪ್ರಚಂಡತ್ವವ ಮೆರೆಯದೆ ಷಂಡರನ್ವಯ ಸಭೆಯ ತಲೆ ತಗ್ಗಿಸಿ ಕುಳಿತ ಲಜಹೀನರು ದೋರ್ದಂಡರಪೆ ಮಾಧವ.
ಈ ವಿಪುಲ ಸಾಮ್ರಾಜ್ಯವನ್ನು ಒಪ್ಪಿಸುವ ಅಪಮಾನವು ನನ್ನಿಂದಾಗದು. ಪಾಂಡವರು ಭಿಕ್ಷಾ ವೃತ್ತಿಯೇ ಅವರಿಗೆ ಯೋಗ್ಯವಾದ ಜೀವನ. ಧರ್ಮ ಭೀರುಗಳಾದ ಅವರುಗಳ ಕೈಯಲ್ಲಿ ಈ ವಿಪುಲ ಸಾಮ್ರಾಜ್ಯವನ್ನು ಒಪ್ಪಿಸುವ ಅಪಮಾನವು ನನ್ನಿಂದಾಗದು. ಯುದ್ಧದ ಭಯವನ್ನು ತೋರಿಸುವೆಯ ಜನಾರ್ದನ. ಯುದ್ಧವು ಕ್ಷತ್ರಿಯನ ಅರ್ಥ, ಕಾಮ, ಮೋಕ್ಷ ಮತ್ತು ಜೀವನದ ಏಕಮಾತ್ರ ಸಾಧನೆ. ಯುದ್ಧದ ಸಲುವಾಗಿ ಕ್ಷತ್ರಿಯನೆಂದಿಗೂ ಭಯಪಡುವುದಿಲ್ಲ, ಭಯಪಡಲಾರ. ಸ್ಥಿರನಾಗು ದುರ್ಯೋಧನ. ನಿನ್ನ ಅಭಿಷ್ಟವು ಯುದ್ಧವಾದರೆ ಅಗತ್ಯವಾಗಿ ನಾನು ಹೊಂದುವೆ. ಆದರೆ ಇದು ಯುದ್ಧವಲ್ಲ, ಭಯಂಕರ ಆತ್ಮಹತ್ಯೆ, ಪಾಪಾಶಯ, ಕುರುಕುಲದ ಕಳಂಕ ಸ್ವರೂಪನೆ. ನಿನ್ನ ಅಪರಾಧಗಳೇನೆಂದು ಕೇಳುವೆಯೋ? ನಿನ್ನ ಅಪರಾಧಗಳು ಅಗಣ್ಯ. ರಾಜಸೂಯೆಯಾಗದಲ್ಲಿ ಪಾಂಡವರ ಸಂಪತ್ತನ್ನು ನೋಡಿ ಕರುಬಿದ ನೀನು ಶಕುನಿಯ ಸಲಹೆಯಂತೆ ಯುಧಿಷ್ಠಿರನ್ನು ಕಪಟ ದೂತಕ್ಕೆ ಎಳೆದದ್ದನ್ನು ಮರೆತೆಯ? ಸಹೋದರನ ಪತ್ನಿಯನ್ನು ರಾಜಸಭೆಗೆ ಸೆಳೆದು ತಂದು ನೀನು ಮಾಡಿದ ಅವ್ಯಾಚ, ಅಪರಾಧ ಅನಂತ ಕಾಲ ಪ್ರಳಯದ ಧೂಮಕೇತುವಿನಂತೆ ನಿನ್ನ ನೀಚಾಸ್ಮೃತಿಯನ್ನು ಹಿಂಬಾಲಿಸುವುದೆಂದು ನೆನಪಿನಲ್ಲಿಡು. ಧರ್ಮನಿಷ್ಠರು, ಸ್ನೇಹಶೀಲರೂ ಆದ ಆತ್ಮೀಯ ಬಂಧುಗಳಲ್ಲಿ ಜಗನ್ಯವಾದ ರಾಕ್ಷಸ ವೃತ್ತಿಯನ್ನು ತೋರಿಸಿದೆ. ವಾರಣವತದ ಹರಗಿನ ಮನೆ, ಏಕಚಕ್ರ ನಗರದಲ್ಲಿ ಕುಂತಿಗಾದ ಭಂಗ, ವಿಷಪ್ರಾಶನ, ಸರ್ಪಬಂಧ ಇವೆಲ್ಲವನ್ನು ಮರೆತೆಯ? ಭೀಷ್ಮ ದ್ರೋಣಾದಿ ಗುರುಜನರ ಮಾತನ್ನು ನಿರಾಕರಿಸಿ ಅನ್ಯಾಯ ಆಚರಣೆಯಲ್ಲಿ ಪ್ರವೃತ್ತನಾದ ನಿನಗೆ ಕೀರ್ತಿ, ಶ್ರೇಯಸ್ಸು ಎಂದಿಗೂ ಲಭಿಸದು. ಕೌರವೇಶ್ವರ, ಈ ದರ್ಪಿತ ವಾಕ್ಯವನ್ನು ನೀನು ಎಷ್ಟು ಹೊತ್ತು ಸಹಿಸಬಲ್ಲೆ? ಅಣ್ಣ, ಇದು ಕೌರವರ ರಾಜಸಭೆಯಲ್ಲ, ಪಾಂಡುನಂದನ ಮಿತ್ರಕೂಟ. ದುರಾತ್ಮರಾದ ದ್ರೋಹಿಗಳ ಮದವ ಮುರಿವೆ ನೀಕ್ಷಣ. ದುರಾತ್ಮರಾದ ದ್ರೋಹಿಗಳ ಮದವ ಮುರಿವೆ ನೀಕ್ಷಣ. ಮದವ ಮುರಿವೆ ನೀಕ್ಷಣ. ಮದವ ಮುರಿವೆ ನೀಕ್ಷಣ. ಪುಂಡರನ್ನು ಛೇದಿಸದೆ ಕಲವ ಜಯಿಸ ಮೆರವೆನ. ಪುಂಡರನ್ನು ಛೇದಿಸದೆ ಕಲವ ಜಯಿಸ ಮೆರವೆನ. ದುರಾತ್ಮರಾದ ಶಿರವ ಕಡಿದು ಬರುವೆನೋ. ಮುದಗಿ ಮೆರೆದ ಹದಮರನ್ನು ಶಿರವ ಕಡಿದು ಬರುವೆನು. ದುರಾತ್ಮರಾದ ದ್ರೋಹಿಗಳು ಮದವ ಮುರಿವೆ ನೀಕ್ಷಣ. ಮದವ ಮುರಿವೆ ನೀಕ್ಷಣ. ಮದವ ಮುರಿವೆ ನೀಕ್ಷಣ. ಅಣ್ಣ, ಇದು ಕೌರವರ ರಾಜಸಭೆಯಲ್ಲ, ಪಾಂಡುನಂದನ ಮಿತ್ರಕೂಟ. ನಿನ್ನ ಅನ್ನವನ್ನು ತಿಂದು ಪರಿಪುಷ್ಟರಾದ ಈ ವೃದ್ಧರು ನಿನ್ನ ನಿಂದೆಯನ್ನು ಹೇಗೆ ಖಚಿತರಾಗಿ ಕೇಳುತ್ತಿರುವರು ನೋಡು. ಸಮಯವು ದೊರಕಿದರೆ ಇವರಂತಹ ದ್ರೋಹ ಚಿಂತನೆಗೂ ಎದರತಕ್ಕವರಲ್ಲ. ನಡೆಯಣ್ಣ, ನಾವು ಇಲ್ಲಿ ಒಂದು ಕ್ಷಣ ನಿಲ್ಲಲಾಗದು. ಸರಿಯಾಗಿ ಹೇಳಿದೆ ಸಹೋದರ. ಈ ಶತ್ರುಗಳ ಮಧ್ಯದಲ್ಲಿ ನಮಗೇನು ಕೆಲಸ? ನಡೆ ಸಹೋದರ. ತನ್ನನ್ನು ದಮನ ಮಾಡಲವಾದರೆ ನಿಮ್ಮ ವಿಖ್ಯಾತದ ಗೌರವವನ್ನು ಹೇಗೆ ರಕ್ಷಿಸಿಕೊಳ್ಳಬಲ್ಲಿರಿ? ನಿಮ್ಮ ಕಣ್ಣುಗಳ ಮುಂದೆ ನಡೆಯುತ್ತಿರುವ ಈ ಅತ್ಯಾಚಾರವನ್ನು ನಿಲ್ಲಿಸುವ ಇಚ್ಛೆ ಇದ್ದರೆ ಈಗಲೇ ದುರ್ಯೋಧನ, ದುಶ್ಯಾಸನ, ಶಕುನಿ ಈ ಮೂವರನ್ನು ಬಂಧನದಲ್ಲಿಟ್ಟು ಪಾಂಡವರನ್ನೊಡನೆ ಸಂಧಿ ಮಾಡಿಕೊಳ್ಳಿರಿ. ಕುಲವನ್ನು ರಕ್ಷಿಸುವ ಸಲುವಾಗಿ ಒಬ್ಬ ಮನುಷ್ಯನನ್ನು, ಗ್ರಾಮದ ರಕ್ಷಣೆಗಾಗಿ ಕುಲವನ್ನು, ದೇಶದ ರಕ್ಷಣೆಗಾಗಿ ಗ್ರಾಮವನ್ನು, ಆತ್ಮರಕ್ಷಣೆಗಾಗಿ ಸರ್ವಸ್ವವನ್ನು ತ್ಯಜಿಸುವುದು ಧರ್ಮವೆಂದು ಶಾಸ್ತ್ರಗಳು ಹೇಳಿವೆ. ಅನೈಚ್ಛಿಕವಾದ ಭಾರತದ ಯುದ್ಧದಿಂದ ಇವರ ಯೋಧರ ಪವಿತ್ರ ರಕ್ತವನ್ನು ಚೆಲ್ಲಲೇಕೆ? ಈ ಮಾನವ ಜಾತಿಯ ಉದ್ಧರಿಸುವುದಾದರೆ ನಾನು ಹೇಳಿದಂತೆ ಮಾಡಿರಿ. ಕುಮಾರನೆಲ್ಲಿ? ಹೋಗಿ ಕುಮಾರನನ್ನು ಕರೆದುಕೊಂಡು ಬಾ. ಯಾರು?
ಯಾರು ನನ್ನನ್ನು ಕರೆಸಿದವರು? ಕುಮಾರ, ನಾನು ನಿನ್ನ ತಾಯಿ. ನಿನ್ನನ್ನು ಅಗನ್ಯ ವ್ರತ ಉಪವಾಸವನ್ನು ಮಾಡಿ ಅಡೆದಿರುವೆನು. ನಿನ್ನ ಕಣ್ಣುಗಳಿಂದ ಒಂದು ತೊಟ್ಟು ಕಂಬನಿಯು ಈ ಭೂಮಿಗೆ ಬಿದ್ದರು ನನ್ನ ಎದೆಯ ರಕ್ತ ವಿನಾಶವಾದಂತೆ ಭಾವಿಸಿರುವೆನು. ಕುಮಾರ, ನನ್ನ ಮಾತನ್ನು ಕೇಳು. ಪಾಂಡವರಿಗೆ ಕೊಡಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಸಮಾನ ಭಾವದಿಂದ ಸುಖವಾಗಿ ಬಾಳು. ಪುನಃ ಅದೇ ಮಾತು. ನಿನ್ನ ಪುತ್ರನಾಗಿ ಕ್ಷತ್ರಿಯ ಧರ್ಮವನ್ನು ತ್ಯಜಿಸಲೇ? ಇಲ್ಲೋ, ಜಗತ್ತೆಲ್ಲವೂ ಪ್ರತಿಭಟಿಸಿದರು ದುರ್ಯೋಧನನು ಧರ್ಮಚ್ಯುತನಾಗುವುದಿಲ್ಲ. ಯುದ್ಧವು ಕ್ಷತ್ರಿಯನ ಧರ್ಮ. ರಾಜ್ಯವನ್ನಪೇಕ್ಷಿಸುವರು, ಯುದ್ಧ ಮಾಡಿ ಅದನ್ನು ಪಡೆಯಲಿ. ವಾಸುದೇವ, ನಾವು ಸಮಯ ಯಜ್ಞದಲ್ಲಿ ದೀಕ್ಷಿತರು. ಪಾಂಡವರು ನಮ್ಮೊಡನೆ ಸಂಧಿಯನ್ನಪೇಕ್ಷಿಸುವುದಾದರೆ ಅದು ದೊರಕುವುದು ರಣಾಂಗಣದಲ್ಲಿ, ಶಸ್ತ್ರಾಸ್ತ್ರಗಳ ಆಸ್ಥಾನದಲ್ಲಿ, ರಥಿಕರ ವೀರ ಘೋಷದಲ್ಲಿ. ಕೃಷ್ಣ, ಜನಾರ್ದನ, ಕೆಟ್ಟರೂ ಸರಿಯೇ ಕಟ್ಟ ಕಡೆಯದಾಗಿ ಕೋಡಿಗಟ್ಟಲೇಬೇಕೆಂದು ಪಟ್ಟು ಹಿಡಿದ ಕೆಚ್ಚೆದೆಯ ಕಟ್ಟಾಳು ಈ ಚಂದ್ರಕುಲ ಚಕ್ರೇಶ್ವರನನ್ನು ನೋಡಿ ಕೆಡಕಿ ಕೇಕೆ ಹಾಕಿ ನಕ್ಕಳಲ್ಲ. ಓ ನಿನ್ನ ಪಾಂಡವರ ಪತ್ನಿ ಪಾಂಚಾಲಿ, ಒಂದೇ ತೊಟ್ಟನಿ ಛಲವನ್ನು ಭೂತ ಪೇತ ಪಿಶಾಚಿಗಳಿಗೊಡೆಯನಾದ ಭೂತನಾಥೇಶ್ವರನೇ ಕಾಲ್ ಕೆರೆದು ಕದನಕ್ಕೆ ಬಂದರೂ ಸರಿಯೇ. ಈ ಕಲಿವಂಶದಿಂದ ಉದ್ಭವಿಸಿದ ಕುರು ಸಾಮ್ರಾಜ್ಯವು ರಕ್ತದ ಮಡಿವಿನಲ್ಲಿ ಕೊಚ್ಚಿ ಹೋದರೂ ಸರಿಯೇ. ಅಷ್ಟೈಶ್ವರ್ಯ ಸಂಪನ್ನ ಅಭಿಮಾನ ಧನನೆಂಬ ನಾನು ಮಸಣದ ಮಣ್ಣಲ್ಲಿ ಮಣ್ಣಿಡಿದು ಮಣ್ಣಾದರೂ ಸರಿಯೇ. ಛಲವನ್ನು ಬಿಡೆನು, ಈ ನೆಲವನ್ನು ಕೊಡೆನು. ಕಡೆಯ ನಿರ್ಧಾರ ಬೇಳೆ ಜಡಮತಿ ಪಾಂಡವರೊಡೆಯನಿಗೆ, ಕಡೆಯ ನಿರ್ಧಾರ ಬೇಳೆ. ಕೃಷ್ಣ, ಗೌರವೇಶ್ವರ, ಕಡೆಯ ನಿರ್ಧಾರ ಬೇಳೆ ಜಡಮತಿ ಪಾಂಡವರೊಡೆಯನಿಗೆ, ಕಡೆಯ ನಿರ್ಧಾರ ಬೇಳೆ. ಕೆಟ್ಟರು ಸರಿಯ ಎದೆಗೆಳದೆ ಬಿಟ್ಟು ಕೊಡನು ಕುರು ಭೂಮಿಯನ. ಮಾಧವ, ಗೌರವೇಶ್ವರ, ಕೆಟ್ಟರು ಸರಿಯ ಎದೆಗೆಳದೆ ಬಿಟ್ಟು ಕೊಡನು ಕುರು ಭೂಮಿಯನ. ಅಟ್ಟಹಾಸದಿಂದ ಭುಜವ ತಟ್ಟಿ ಗಟ್ಟಿ ಮೆರವೆಯನ್ನು ಒಯ್ದುಕೊಳ್ಳುವ. ಅಟ್ಟಹಾಸದಿಂದ ಭುಜವ ತಟ್ಟಿ ಗಟ್ಟಿ ಮೆರವೆಯನ್ನು ಒಯ್ದುಕೊಳ್ಳುವ. ಕಡೆಯ ನಿರ್ಧಾರ ಬೇಳೆ ಜಡಮತಿ ಪಾಂಡವರೊಡೆಯನಿಗೆ, ಕಡೆಯ ನಿರ್ಧಾರ ಬೇಳೆ. ಮಾಧವ, ಗೌರವೇಶ್ವರ, ಹೊರಬಲ ರಾಮನ ಬೆಂಬಲವಿರಲು ಛಲವನ್ನು ಬಿಡದಿ ನೆಲವನ್ನು ಕೊಡನು. ಹೌದು ಮಾಧವ, ಹೊರಬಲ ರಾಮನ ಬೆಂಬಲವಿರಲು ಛಲವನ್ನು ಬಿಡದಿ ನೆಲವನ್ನು ಕೊಡನು. ಆಕಾಶವು ಮಂಡಲವೇ ಬೆರೆದು ಹೋಯ್ ಬೆರೆಯಲು, ಆಕಾಶವು ಮಂಡಲವೇ ಬೆರೆದು ಹೋಯ್ ಬೆರೆಯಲು. ರಾಜ್ಯವನ್ನು ಬಯಸುವವರು ಎನ್ನಳು ಯುದ್ಧವನ್ನು ಮಾಡಿ ಗೆದ್ದು ಪಡೆಯಲೆ. ರಾಜ್ಯವನ್ನು ಬಯಸುವವರು ಎನ್ನಳು ಯುದ್ಧವನ್ನು ಮಾಡಿ ಗೆದ್ದು ಪಡೆಯಲು. ಕಡೆಯ ನಿರ್ಧಾರ ಬೇಳೆ ಜಡಮತಿ ಪಾಂಡವರೊಡೆಯನಿಗೆ, ಕಡೆಯ ನಿರ್ಧಾರ ಬೇಳೆ. ಪಾಂಡವರಿಗೆ ಸಮಭಾಗವ ಕೊಡಿಸ ನೀ ಪಟ್ಟ ಸಮ ಸಾರ್ಥಕವಾಗದೆ ಅಲ್ಲವೇ ಮಾಧವ? ಪಾಂಡವರಿಗೆ ಸಮಭಾಗವ ಕೊಡಿಸ ನೀ ಪಟ್ಟ ಸಮ ಸಾರ್ಥಕವಾಗ. ಬಂದ ಮಾರ್ಗವನ್ನನುಸರಿಸಿ ನಿರ್ಗಮಿಸಲು ನೀ ಸಜ್ಜಾಗಿರು. ಬಂದ ಮಾರ್ಗವನ್ನನುಸರಿಸಿ ನಿರ್ಗಮಿಸಲು ನೀ ಸಜ್ಜಾಗಿರುವೆ ಅಲ್ಲವೇ ಮಾಧವ? ಹಾಗಾದರೆ ಸಂಧಾನಕ್ಕಾಗಿ ಬಂದ ಅತಿಥಿಯ ಸಭೆಯೊಳೆಂದು ಸತ್ಕರಿಸಲಿರುವೆವು.
ಪಾಂಡವರೊಡೆಯನಿಗೆ ಕಡೆಯ ನಿರ್ಧಾರ ಬೇಡ, ಕಡೆಯ ನಿರ್ಧಾರ ಬೇಡ, ಕಡೆಯ ನಿರ್ಧಾರ ಬೇಡ. ಕೃಷ್ಣ, ಛಲ ತೊಟ್ಟು ಮಾಡುವೆನು ಯುದ್ಧ, ಸತ್ತರೆ ವೀರ ಸ್ವರ್ಗ, ಬದುಕಿದರೆ ಅಖಂಡ ಸಾಮ್ರಾಜ್ಯ. ಹೋಗು, ಸಂಗ್ರಾಮಕ್ಕೆ ಸಲಕಲೆಗಳನ್ನು ಅಡಿ ಮಾಡಿಕೊಳ್ಳುವನಂತೆ ಆ ನಿನ್ನ ಪಾಂಡವರಿಗೆ ತಿಳಿಸಿಬಿಡು. ಹೋಂ, ಹೊರಡು. ಸಮಯವಿಲ್ಲ, ಸಮಯವೆಲ್ಲಿರುವುದು? ಅಧರ್ಮದ ಸುರೇಂದ್ರ ಉನ್ನತನಾದವನಿಗೆ ಸಮಯವೆಲ್ಲಿರುವುದು? ಹಸಿದ ಬೇಟೆಯ ನಾಯಿಯಂತೆ ಮೃತ್ಯುವು ನಿನ್ನ ಬೆನ್ನಟ್ಟಿರುವಾಗ ಸಮಯವೆಲ್ಲಿರುವುದು? ಹತಭಾಗ್ಯ ಕುಮಾರ, ನೀನು ನಾಶ ಹೊಂದುವೆ, ನಿನ್ನ ಸಂಗಡ ಈ ಕುರುಕುಲವೇ ನಾಶವಾಗುವುದು. ಪರಮಾತ್ಮ, ಇನ್ನು ಈ ಗಾಂಧಾರ್ಯ ಲಲಾಟದಲ್ಲಿ ಏನೇನನ್ನು ಬರೆದಿರುವೆ ದೇವ? ಏನು ದುರ್ಯೋಧನಿಗೆ ಎದುರಿ ಇಲ್ಲಿಂದ ಪಲಾಯನ ಮಾಡಲೇ ಇಲ್ಲ, ಅದೆಂದಿಗೂ ಆಗತಕ್ಕ ಮಾತಲ್ಲ. ಕಂಸ ಶಿಶುಪಾಲಾದಿ ದಾನವರನ್ನು ಲೀಲಾ ಮಾತ್ರದಿಂದ ಸಂಹರಿಸಿದ ಒಬ್ಬ ದಪ್ಪಾಂಧನ ದುರ್ಯೋಧನಿಗೆ ಇಲ್ಲಿಂದ ಪಲಾಯನ ಮಾಡಲೇ? ಪರಮಾತ್ಮ, ನಾನು ಭಯಕ್ಕಾಗಿ ಹೇಳುತ್ತಿಲ್ಲ, ಗುರುವಿನ ಅವಹೇಳನವನ್ನು ನಾನು ಹೇಗೆ ಅನುಸರಿಸಲಿ? ಆದ್ದರಿಂದ ಈ ಕೂಡಲೇ ಇಲ್ಲಿಂದ ಹೊರಟು ಹೋಗು. ರಾಜಮಹೇಶ್, ಅಸಂಭವ. ನಾನು ದೂತನು, ದೂತನನ್ನು ಬಂಧಿಸುವುದು ರಾಜನೀತಿಗೆ ನಿಷಿದ್ಧ. ಏನು ದುರ್ಯೋಧನನ ದರ್ಪವು ಇಷ್ಟೊಂದು ಮಿತಿ ಮೀರಿತೆ? ಪರಮಾತ್ಮ, ಈ ಪಾಪಮಯವಾದ ಸಭೆಯಲ್ಲಿ ಒಂದು ಕ್ಷಣವೂ ಸಹ ನಿಲ್ಲಬೇಡ, ನೀನು ಈ ಕೂಡಲೇ ಹೊರಟು ಹೋಗು. ಹೇಳು ತಾಯಿ, ಈ ದಿನ ನಿನ್ನ ಸಲುವಾಗಿ ಏಡಿಯಂತೆ ಇಲ್ಲಿಂದ ಪಲಾಯನ ಮಾಡುವೆನು. ನಾನು ಯಾವ ಮಹೋತ್ತರ ಆಶೋತ್ತರದಿಂದ ಇಲ್ಲಿಗೆ ಬಂದೆನೋ ಅದು ದೀಪವನ್ನು ಮುಟ್ಟಿದ ಪತಂಗದಂತೆ ಕ್ಷಣ ಮಾತ್ರದಲ್ಲಿ ನಷ್ಟವಾಯಿತು. ದುರ್ಯೋಧನನು ಪ್ರಿಯ ಬಂಧುವೆನೆಂದು ಆಲಂಗಿಸಲು ಬಂದೆನು, ಅದರ ಅವನ ಔದಾತ್ಯವು ನನ್ನ ಗೆಳತನದ ವರದ ವಜ್ರ ವೈರ್ಯ ಮುಷ್ಟಿಯನ್ನಾಗಿ ಮಾರ್ಪಡಿಸಿತ್ತು. ಈ ರಾಜಸಭೆಯ ಅಶಾಂತ ವಾತಾವರಣದಿಂದ ನನ್ನ ಶಾಂತಿ ಕಪೋತವು ರೆಕ್ಕೆಗಳು ಹುಟ್ಟಿ ಹಾರುವ ಮೊದಲು ದುರ್ಮಾಣಕ್ಕೀಡಾಗಿತ್ತು. ಆಸೆಯಿಂದ ಬಂದು ನಿರಾಯಸವಾಗಿ ಹಿಂದಿರುಗುವೆನು. ಚಿಂತಿಸಬೇಡ ರಾಜಮಹಿಷಿ, ಇಲ್ಲಿಂದ ಪಲಾಯನ ಮಾಡುವೆನು. ಇನ್ನೆಲ್ಲಿಯ ಪಲಾಯನ? ನಿಲ್ಲುವಂಚಕ, ಹಗ್ಗಗಳಿಂದ ಕೃಷ್ಣನನ್ನು ಬಂಧಿಸಿರಿ, ಬಂಧಿಸಿರಿ, ಬಂಧಿಸಿರಿ. ನನ್ನನ್ನು ಬಂಧಿಸುವೆ ಮಂದಮತಿಗಳೇ? ಬಟ್ಟೆಯಿಂದ ಬೆಂಕಿಯನ್ನು, ಬೀಸಣಿಯಿಂದ ಗಾಳಿಯನ್ನು, ಮರಳಿನಿಂದ ಸಾಗರವನ್ನು ಪ್ರತಿಬಂಧಿಸಲಿಚ್ಛಿಸುವೆಯ? ಅದು ನಿನ್ನ ವ್ಯರ್ಥ. ಕತಿ ಬೇಡೈಸು ಯೋಧನನೆ ತೋರಿಗ ಕ್ರಾಂತಿಗಳ ಸೈರನೆ. ಕತಿ ಬೇಡೈಸು ಯೋಧನನೆ ತೋರಿಗ ಕ್ರಾಂತಿಗಳ ಸೈರನೆ. ಅದೇ ಕಿಂತು ಹೊಗಳುವೆ, ಅದೇ ಮಾತ ಹೊಗಳುವೆ ಕೃಷ್ಣ. ಗೌರವೇಶ್ವರ, ಅದೇ ಕಿಂತು ಹೊಗಳುವೆ, ಅದೇ ಮಾತ ಹೊಗಳುವೆ. ಕುಲಹೀನ ಕುಲವ ಭರತಯ ಧುರಗಳು ಕಡಿಯದೆ ಇಡುವೆನ. ಕುಲಹೀನ ಕುಲವ ಭರತಯ ಧುರಗಳು ಕಡಿಯದೆ ಇಡುವೆನ. ಕದನದಲ್ಲಿ ನಿನ್ನ ಮದವ ನಡಗೆ ಪಾ. ಗೌರವೇಶ್ವರ, ಕೃಷ್ಣ, ಕದನದಲ್ಲಿ ನಿನ್ನ ಮದವ ನಡಗೆ ಪಾ. ಎದುರರಲ್ಲಿ ಮರುಳೆ ಮಂದಮತಿಯಂತೆ ಮುಂದನರಿಯದೆ. ಮಂದಮತಿಯಂತೆ ಮುಂದನರಿಯದೆ ದಂದುಗನ ಪಡುವೆ, ದಂದುಗನ ಪಡುವೆ. ನಿನ್ನ ಮೋಸ ಕೃಷ್ಣ. ಗೌರವೇಶ್ವರ, ನಿನ್ನ ಮೋಸ ಸೈರಿಸಬಲ್ಲವರ ಆರಿದ ಸೈರಿಸಬಲ್ಲವರ. ಪರಮ ಪುರುಷನೆಂಬ ಬಿರುದನು ಅಡವಿಯೋ ಅಡಗಿಪೆ ಕಡುಗನೆ. ಪರಮ ಪುರುಷನೆಂಬ ಬಿರುದನು ಅಡವಿಯೋ ಅಡಗಿಪೆ ಕಡುಗನೆ. ಗತಿ ಬೇಡೈಸು ಯೋಧನನೆ ತೋರಿಗ ಕ್ರಾಂತಿಗಳ ಸೈರನೆ. ಕೃಷ್ಣ, ಈ ಬೆದರಿಕೆಯ ಮಾತುಗಳಿಂದ ಫಲವಿಲ್ಲ. ಕಟ್ಟಿರಿ, ಬೇಗ ಕಟ್ಟಿರಿ.
ಈಗ ಕಟ್ಟಿರಿ ನನ್ನನ್ನು. ಸಹೋದರ ಅಣ್ಣ ಖಡ್ಗವನ್ನು ರಚಿಸು ಈ ದುಷ್ಟನನ್ನು ಸಂಹರಿಸಿದರು. ಮಾಯೆ ಬಂಧಿಸಿರಿ. ಮಾಯೆ ಅಲ್ಲಿ ಅಲ್ಲಿ ಕೃಷ್ಣ ಕೃಷ್ಣ. ಇಲ್ಲಿ ಕೃಷ್ಣ ಮಾಯೆ ಅಣ್ಣ ಮಾಯೆ ಎದೆಯನ್ನು ತಿರುಗಿಸು ಸುತ್ತ. ಮಾಯೆ